including Kadu. What is correct? You will tell. Congress with Congress Kunamku estate. Congress Kunamku, Italy put again was sorry in it to Arsikar in the day, 91 the day, yesterday to Gansi Mate Arsikere Gansi yesterday to sir, 91 the day Gelilwa Yen and Abakavella Kala irite, Lord there, they would summon Kutirter and Ray, they would get no Shakti there. If Pasha Druva Biga, you know, Vardalin meeting character, you write Murtel Yavriti, Yenin Marbuko Yavriti Seja Buko Nodana Yala Kayuna, and I'm leader Golo Sotoro, Getoro Yala Rukarit Bengal. Asana Chetra present again. Yeno. Sariga, Adu Niwe Bekapa, Yella Jana, Ekan Nanila Kogodu Sarila. Jana Yen Tirpana Madara the Bagyar. Yena Re Alpsankyatu Kaid the Rendre, Nanila Tedis in Re Alpsankyatu Kaid the Lantediva. Ye Rasta the Lena Alpsankyatri Ge Adikara Kutanta Victi Ara with the Deva Mudu. Adian Agide Yiga Adu Kalu Mukadru Adana Muchirta backwards Kirbodu Yurge Yara Kota Yotoshal Congress Potita Yen at the Yardo Rashta personally the Pradeshika Pacha Takibu Kunta Papa Aglu Radre Vora Tamadru Once upon a BJP Mukundrige Congress Mukundu Tank Shared Yenel Congress Kalu BJP and Bukadrinda, Y Radhari, Congress Satikari Buradike, Agi the Enta Nanda Wandu Bhavne. Murgadu Matana Ring has both in the name of our level in now Matada Katana. Our Yetruva Bridger. Now Astray. Nanu Mamma Nudre, Jille Vulge, Yaude Samajike, Alpsankyatri Bodu, backwards Irbodu, SCST Bodu, Yaude Samajike, Yaude Anne Avadik Budala. Congress added the Bundu in a visit in Edrican Rudu Pilatra Adela Nave, Edrican Rudu Yantenta Vedri Sidure. Sariga, you knocked an MLA. Four MLAs. Sariga, this was the BJP candidate. Yapatamat 40 other and different partners of the day. What did I say? What did I say? Daniel Mandi said, no. Yapatamat 40 other. Ado, nam leadu niwe pati ajuperti. Eke, adre madhyam nari kadre. Yuli prayer itro. Yeh nta. Iga madhyam nari ke yello do akki de. Kuda ite sir. Iga nande yedra pa. Iga nam kero madhyam nari vade sipudan paradro. Yenin Brother Pukuta, Naradru, react Madakuna. Kalu Ate Mutuna on a chamber, Nande, Podesi Brazili, Narmaga, Epis Erekanita, Hippot Murjana, and Pursaviru, Virtua would act a Raven Maxwort and Gelidwa Nane and I to Andre, what I say for a care. Ali, Ponsepa Talbi,
ಕೆಂಚೇಗೌಡ ತಾಳ್ಮೆಯಿಂದ ಕೇಳ್ಬೇಕ್ರಿ. ಈಗ ಕೆಂಚೇಗೌಡರು ಸ್ವಲ್ಪ ಹಿರಿಯರಿದ್ದೀರಿ ನೀವು, ಅಲ್ಲ ತಡೀರಿ ನೀವು, ಅಲ್ಲ ಅನುಭವ ಪತ್ರಕರ್ತರು ನೀವು, ಅಲ್ಲಿ ನಂದಿ ನೋಡ್ರು ಪಕ್ಕದಲ್ಲಿ ಕೂತವ್ರು, ಅವ್ರು ಕೇಳಿ ಅವ್ರ ಎದುರುಗಡೆ ಏನು ನಡೀತು ಅಂತ. ಅವರು ಗೋಪಾಲಣ್ಣ ಇದ್ರು ಆಪ್ತಿರಕ್ಕ, ಅದು ಹೋದ ಆಮೇಲೆ ಆಮೇಲೆ ಹೇಳ್ತೀವಿ. ನಮ್ದು ಮುಗಿಸಿದ ಮೇಲೆ ಹೇಳ್ತೀವಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಸಿಎಂ ಆಯ್ಕೆ ಬಗ್ಗೆ ಸಾಕಷ್ಟು ಕಸರತ್ತು ನಡೀತಿದೆ. ಅದೇ ಅಭಿವೃದ್ಧಿ ದೃಷ್ಟಿಯಿಂದ ನೀವು ಒಬ್ಬ ಹಿರಿಯ ರಾಜಕಾರಣಿಯಾಗಿ ಸಿಎಂ ಆಯ್ಕೆ ಸಂಬಂಧಪಟ್ಟ, ಈಗ ನಾನು ಸಿಎಂ ಯಾರೇ ಆದರೂ ಸ್ವಾಗತ ಮಾಡ್ತೀನಿ, ಮಾಡಿ ಈ ರಾಜ್ಯದ ಅಭಿವೃದ್ಧಿ ಮಾಡಲಿ. ಅವರು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ನಿನ್ನೆ ಬೇರೆ ಬಿ ಜೆ ಪಿಯವರು ಅಧಿಕಾರದಿಂದ ಇಳಿಯುವಾಗ ಒಂದು ಶಾಕ್ ಕೊಟ್ಟಿದ್ದಾರೆ ರಾಜ್ಯದ ಜನಕ್ಕೆ, ಎಲೆಕ್ಟ್ರಿಕಲ್ ಶಾಕ್. 70 paisa ಒಂದು ಯೂನಿಟ್ ಜಾಸ್ತಿ ಮಾಡಿದರೆ ಅದನ್ನು ಇಳಿಸ್ಲಿ. ಅವ್ರು ಏನು ಗ್ಯಾರಂಟಿ ಕಾರ್ಡ್ ಪ್ರತಿ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ ಕೊಟ್ಟಾರಲ್ಲ ಸರ್, ಹೋಗಿ ಹಾಗೆ ಟೀಚ್ ಮಾಡಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳೇ ಅವ್ರಿಗೆ ಶುಭಾಶಯ ಕೋರಿ ತೆಳಗಡೆ ಒಂದು ವರ್ಡ್ ಹೇಳಿದ್ರೆ ಅಲ್ವಾ ಗೋಪಾಲಣ್ಣ, ಅವ್ರು ಕೊಟ್ಟಿರೋ ಗ್ಯಾರಂಟಿನ ಪೂರೈಸ್ಲಿ. ಗೊತ್ತಿಲ್ಲ ಸರ್ ನನಗೆ, ನಾವೇನು ಸರ್ಕಾರ ಇಲ್ಲ, ಈಗ ಅವ್ರು ನಡೆಸೋರು, ಅವ್ರಿಗೆ ಅನುಭವ ಇರೋದು. ನಾನು ಎಲೆಕ್ಟ್ರಿಕ್ ಮಂತ್ರಿಯಿಂದ ಇಳಿದು 10 ವರ್ಷ ಆಯಿತು. ನನ್ನ ಎಲೆಕ್ಟ್ರಿಕ್ ಮಂತ್ರಿನೂ ತಪ್ಪಿಸಿರೋದು ಅವರೇ. ನಾವೇನು ಹೇಳ ಸರ್, ನಮಗೇನು 5 ವರ್ಷ ಗ್ಯಾರಂಟಿ ಮಾಡ್ತೀವಿ, ಗ್ಯಾರಂಟಿ ಮಾಡಲಿ ನೋಡ್ರಿ. ಅದು ವೈಯಕ್ತಿಕವಾಗಿ ನನಗೆ ಗೌರವ ಇದೆ ಅವ್ರ ಬಗ್ಗೆ, ನಾನೇನು ಇವತ್ತಿಂದ ಹೇಳ್ತಾ ಇಲ್ಲ, ನನಗೆ ವೈಯಕ್ತಿಕ ಗೌರವ ಇದೆ. ಅದು ನನ್ನವರ ವಿಶ್ವಾಸ ಬೇರೆ, ರಾಜಕೀಯ ಬೇರೆ. ನಾನೇನು ಅದಕ್ಕೆ ನಾನೇನು ಇದಕ್ಕೆ ನಾನು ಇಂದು ನಾನು ನೋಡ್ರಿ, ನಾನು ಒಂದು ನಿಮಿಷ ಹೇಳೋರಿಗೆ ಕೇಳ್ರಿ, ನನಗೇನಪ್ಪ ಮಾಡಿದರೆ ಸಂತೋಷ, ಮಾಡ್ದಲ್ಲೇ ಇದ್ದರೆ ಈಗ 4 ಯಡಿಯೂರಪ್ಪನವ್ರು ಇದ್ರಪ್ಪ 3 ವರ್ಷ, ಅವರೇ ಹೇಳಿದರು ನಾನು ಹಾಸನಕ್ಕೆ ಏನೂ ಮಾಡಲಿಲ್ಲ ಅಂದರು. ನಾನು ಒಂದು ಬಿಡಗಾಸ್ತು ಹಾಸನಕ್ಕೆ ಏನೂ ಮಾಡಲಿಲ್ಲ ಅಂದ್ರಪ್ಪ. ಒಬ್ಬ ಮಾಜಿ ಮುಖ್ಯಮಂತ್ರಿ ಇರೋ ಕಡೆಲೇ ಕಾಂಗ್ರೆಸ್ 5 ಗೆದ್ದಿ. ಎಲ್ಲಿ? ಯಡಿಯೂರಪ್ಪನ ಕ್ಷೇತ್ರ. ಅವ್ರ ಮಗಂದು ಹೊಂದ್ಬಿಟ್ರೆ ಇನ್ಯಾವ ಗೆದ್ದೆ? ಅಲ್ಲಿ ಒಂದು ನಮ್ದಾರ ಒಂದು ಗೆದ್ದೈತೆ, 2 ಗೆದ್ದವು ಅಲ್ಲಿ ಧಾರವಾಡ ಶಿವಮೊಗ್ಗದ, 2 BJP, 1 JDS, ಇನ್ನೆಲ್ಲ ಕಾಂಗ್ರೆಸ್ ಅಲ್ವ ಸರ್. 3 ಸಿಎಂ ಜಿಲ್ಲೆಯಲ್ಲೇ ಒಂದೇ ಆಯ್ತಪ್ಪ. ಇನ್ನು ರೇವಣ್ಣ ಅಟ್ಲೀಸ್ಟ್ 4 ಗೆದ್ಕೊಂಡಿದ್ದೀವಲ್ಲ ನಾವು. ಏನಪ್ಪ ಅಂಥ ದೊಡ್ಡ ದೊಡ್ಡ ಇವರೇ ಆಗಿದೆ ಕೆಲವು ತಡೀರಿ ನಾಯಕರು ಲೀಡ್ರ್ ಪಾಪ ಶ್ರೀರಾಮನು, ಅವ್ರ ಬಗ್ಗೆ ನನಗೆ ಗೌರವ ಇದೆ. ಅವ್ರನ್ನೇ 26,000 ಸೋಸಿದ್ರಪ್ಪ. ಹಾಸನದಲ್ಲಿ ನಿಮ್ಮ ಬಗ್ಗೆ ಬಹಳ ನಿರೀಕ್ಷೆ ಇಟ್ಕೊಂಡು ನಿಮ್ಮ ಪಕ್ಕದ ಅಭ್ಯರ್ಥಿ ಕೆಲಸದಲ್ಲಿ ಡೆವಲಪ್ಮೆಂಟ್ ಆಗ್ಬೋದು ಅಂತೇಳಿ, ಈಗ ಏನು ಸರ್ ನಿಮ್ಮ ನಿರೀಕ್ಷೆ? ನಂಗೆ ನೋಡ್ರೆ ನಮಗೆ ಡೆವಲಪ್ಮೆಂಟು ಯಾವಾಗ ಮಾಡಬೇಕು? ಈಗ ನಾವು ಮಾಡಿರೋ ವರ್ಕಿಗೆ ಇನ್ನೂ ಕೆಲಸ ಮಾಡಿದ್ರೆ ಈಗ ನೀವು BJP ಸರ್ಕಾರ ಹೋಯ್ತು ಸರ್, ಈ ಡೆವಲಪ್ಮೆಂಟ್ ವರ್ಕ್ ನಿಮ್ಮ ವಿಮಾನ ನಿಲ್ದಾಣ ಆಗಿರ್ಬೋದು, ಮೂಲ ಕೋಟೆ ಆಗಿರ್ಬೋದು, ಮಕ್ಕಳಿಗೆ ಈಗ ಒಂದು ನಿಮಿಷ ತಾಳ್ಮೆಯಿಂದ ನಂಜು ನೋಡೋದು ದಯಮಾಡಿ ಕೇಳಬೇಕು. 5 2008-13 ಯಡಿಯೂರಪ್ಪನವರಿದ್ದರು ಈ ಜಿಲ್ಲೆಯ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗ್ತಾಯಿದ್ರು ಪ್ರಾಕ್ಟಿಕಲ್ಗೆ. 13-18 ಕಾಂಗ್ರೆಸ್ ಬಂತು, ಅವತ್ತು ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜಿಗೆ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಹೋಗ್ತಾಯಿದ್ರು, 10 ಅನುಭವಿಸಿದರು. ಹಾಸನ ಮೆಡಿಕಲ್ ಕಾಲೇಜು 5 BJP ಇತ್ತು, 5 ಇವರಿತ್ತು. ಅಲ್ಲಿ ಏನು ನಾರಮ್ಸ್ ಇದೆ, MCA ನಾರಮ್ಸಿದೆಯಲ್ಲ, ಆ ನಾರಮ್ಸ್ಗೆ ಫುಲ್ಫಿಲ್ ಮಾಡಲಿಲ್ಲ ಅಂತ PG ಸೀಟೆಲ್ಲ ಓದು ನಮ್ಮವು ದೇವೇಗೌಡ ಇಟ್ಕೊಂಡು ಡೆಲ್ಲಿನಲ್ಲಿ ಆದರೂ ಮಾಡ್ತಿದ್ದೀನಿ. ಗೊತ್ತಾಯ್ತಾ ಸರ್? ಕುಮಾರಣ್ಣ ಬಂದ ತಕ್ಷಣ
ಹಾಸನ ಇಂಜಿನಿಯರಿಂಗ್ ಕಾಲೇಜ್ಗೆ ಪ್ರಾಕ್ಟಿಕಲ್ಗೆ 60 ಕೋಟಿ ಕೊಟ್ಟು ಇವತ್ತು ಮಾದರಿಯಾಗಿ ಮಾಡಿ ತೋರಿಸ್ಕೊಟ್ಟಿದ್ದೀನಿ. 10 ವರ್ಷ ಆದಮೇಲೆ ಅದೇ ಒಂದು ಹೇಳ್ತೀನಿ, ಮೆಡಿಕಲ್ ಕಾಲೇಜಿಗೆ 330 ಕೋಟಿ ಹಣ ಕೊಡಿಸಿ ಅಲ್ಲಿ ತೋರಿಸಿದ್ದೀನಿ. ನಮ್ಮ 5 ವರ್ಷ ನಮ್ಮ ಹಿರಿಯ ಜೀವಿಗಳು, ಪಾಪ ಕೆಲವರು ಇದ್ದಾರೆ ಕೆಲವರು ಇಲ್ಲ, ಆ ಜೀವಿಗಳು ಬಿಸಿಲಲ್ಲಿ ಧರಣಿ ಕೂತ್ಕೊಂಡ್ರು ಫ್ಲೈಓವರ್ ಆಗಬೇಕು ಅಂತ, ಆಸ್ತಿ ಆದ 4 ಲೈನ್ ಆಗಬೇಕು, ಗುಂಡಿ ಮುಚ್ಚೋ ಹೆಜ್ಜೆ ಅಂತ ಎಲ್ಲ ತಡೆದು ಹೇಳೋವರಿಗೆ ಅವರೆಲ್ಲ ಆದ್ರೂ 10 ತಿಂಗಳು ಆ ಬಿಸಿಲಲ್ಲಿ ಕೂತ್ಕೊಂಡ್ರು ಆಗಲಿಲ್ಲ, ಎರಡು ರಾಷ್ಟ್ರೀಯ ಪೋಷಕರು. ಆಮೇಲೆ 14 ತಿಂಗಳು ಮಾಡಿ ಪೂರೈಸ್ತೇನೆ ಬಿಡ್ರಿ. ಅದನ್ನ ಏನು ಮಾಡ್ಬೇಕು ರೀ ನೋಡ್ರಿ, ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ರೀ? ಜನಪಟ್ಟ ಕೆರೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಹೈಟೆಕ್ ಹಾಸ್ಪಿಟ್ಲಿಗೆ ಆಯ್ತಾ ಆಯ್ತಾ ಮುಗ್ದೋಯ್ತಲ್ಲ. ಈಗ 10 ವರ್ಷ ತಗೊಂಡೆ ಹತ್ತರಕ್ಕೆ ಹಾಸನ ಆಸ್ಪತ್ರೆ 300 ಕೋಟಿ ತರಕ್ಕೆ 10 ವರ್ಷ ಆಯ್ತು. ಇನ್ನು 5 ವರ್ಷ ಬಿಡ್ರಿ, 2028 ಮತ್ತೆ ಎಲೆಕ್ಷನ್ ಆಗಲ್ವ? ಏನು ಏನು ಈಗ ಸ್ವರೂಪ ಇದ್ದಾರೆ ಮಾಡ್ತಾನೆ. ಈಗ ಸ್ವರೂಪಿಗೆ ಶಕ್ತಿ ಐತೆ ರೇ, ತಡೆರಿ ಒಂದು ನಿಮಿಷ. ಇದೆಲ್ಲ ಅಭಿವೃದ್ಧಿ ನಿಲ್ಲಿಸಿದ್ರೇನು ರೀ? ದೇವೇಗೌಡರು ಕರ್ಕೊಂಡೋಗಿ 24 ಫ್ಲೈಓವರು ಕದಬಳ್ಳಿಯಿಂದ 24 ಫ್ಲೈಓವರ್ಗೆ 1800 ಕೋಟಿ ಕೊಡಿಸ್ತೀವಿ, ಇನ್ಕ್ಲೂಡಿಂಗ್ ಅದನ್ನು ಬೈಪಾಸ್ ಮಾಡಿಸೋಕ್ಕಾಯ್ತಾ? ಅಲ್ಲ ಆಗಿಲ್ಲ, ಮಾಡಿಲ್ಲ, ನಾನು ಮಾಡಿಸ್ಕೊಂಬರಲಿಲ್ವಾ? ಡಬಲ್ ಇಂಜಿನ್ ಸರ್ಕಾರ ಇತ್ತು, ನಾನು ಮಾಡಿಸ್ತೀನಿ ಬಿಡ್ರಿ. ಆಯ್ತಾ? ಅದು ನೋಡ, ಈಗ ಇನ್ನೂ 2 ದಿನ ಆಗಿಲ್ಲಪ್ಪ, ನೈನ್ ನೋಡ್ರಿ, 10 ವರ್ಷ ತಗೊಂಡು ಬಟ್ ಇದು ಹಾಸನದಲ್ಲಿ ಆಸ್ತಿಗೆ 300 ಕೋಟಿ ಕೊಟ್ಟರೆ ಇದು ಹಾಸನ ಬಡ್ಜೆಟ್ ಅನ್ನೋರು ಅವರೇ. ಗೊತ್ತಾಯ್ತಾ? ಇವತ್ತು ಒಂದು ನಿಮಿಷ ಹೇಳ್ತೀನಿ, ಈಗ ಪ್ರಕಾಶವರು ನಮ್ಮ ಕಣ್ಣು ಮುಂದೆ ಇಲ್ಲ, ಈಗ ಪ್ರಕಾಶವರು ನಮ್ಮ ಕಣ್ಣು ಮುಂದೆ ಇಲ್ಲ. ಅವರ ಮಗನಾರುವೆ ಜನ ಮತ್ತೆ ಕೈ ಹಿಡಿದು ಈಗ ಕೆಲವರು ಹೇಳಾರಪ್ಪ, ಅದನ್ನು ನಾನು ರಿಪೀಟ್ ಮಾಡೋಕ್ಕೋರ, ನೀವೇ ಪತ್ರಿಕೆಯಲ್ಲೇ ಹೇಳಿದಿರಿ, ರೇವಣ್ಣರೇ ನಿಂತ್ಕೊಳ್ಳಿ, ಒಂದು ಓಟ್ ಕಮ್ಮಿ ಆದರೆ ನೀವು ಮತ್ತೆ ನಿಂತ್ಕೋತೀವಿ ಅಂದರು ಅನ್ನೋರು ಜನ. ಇವತ್ತು ಪ್ರಕಾಶನ ಆಗ್ತಕ್ಕೂ ಶಾಂತಿ ಸಿಗಲಿ ಅಂತ ಅವ್ರ ಮಗನ ಗೆಲ್ಲಿಸ್ಕೊಟ್ಟವ್ರೆ ಜನ. ಇಷ್ಟೆಲ್ಲ ಹೋರಾಟ ಮಾಡಿ 1 ಲಕ್ಷ ಓಟ್ ತಗೋತೀನಿ, 1 ಲಕ್ಷದಲ್ಲಿ ಸೋಲಿಸ್ತೀನಿ ಅಂದವರು ಇದ್ದರು. ಆದ್ರೂ ಏನೋ ಈತನ್ನ ಅವರಪ್ಪ 4 ವರ್ಷ ಜೊತೆ ದುಡಿದಿದ್ರು ದೇವೇಗೌಡರ ಜೊತೆ ಅಂತ ಮಾಡಿ ಅವ್ರನ್ನು ಒಂದು MLA ಮಾಡಿದ್ರೆ ಮಾಡ್ತಾರೆ. ಈಗ ನಾನು ಹೇಳೋದು ನೋಡಿ ಸರ್, ದೇವೇಗೌಡರು ಇನ್ನೂ ಒಂದ್ಸಾರಿ ಹೇಳ್ತೀನಿ ಕೇಳಿ, ದೇವೇಗೌಡರು ರಾಷ್ಟ್ರದಲ್ಲಿ ರಾಜಕೀಯದಲ್ಲಿ ಸುಮ್ಮನೆ ಕೂತ್ಕೊಳ್ಳೋರಲ್ಲ. ಎಂತೆಂಥವು ಎದುರಿಸಿವ್ರಿ ದೇವೇಗೌಡರು? 120 ಕಾಂಗ್ರೆಸ್ಸೇ 80 ಬಂತು, 120 BJP 40 ಬಂದೈತಿ. ನಮ್ದು ಯಾವ ಲೆಕ್ಕಕ್ಕೆ? ನಮ್ಮನ್ನು ತೆಗಿಯೋಕ್ಕೆ 2 ರಾಷ್ಟ್ರೀಯ ಪೋಷಣ ಹೊಡೆದಾಡಿದ್ವಲ್ಲ 2 ತಿಂಗಳು ನೋಡಿದಿರಿ. ಒಂದು ಕಡೆ 2 ರಾಷ್ಟ್ರೀಯ ಪೋಷಣ ಎದುರಿಸಿ ಕುಮಾರನ 20-30 ಸೀಟ್ ಆರು ತಾಣ ಉತ್ತರ ಕರ್ನಾಟಕದಲ್ಲಿ ನಮ್ದು ಏನೂ ಇಲ್ಲ ಅಂದಾರಪ್ಪ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮನ್ನು 6 ರೋಟ ಸೋತಾರೆ, ಕುಮಟಾದಲ್ಲಿ 6 ರೋಟು. ದೇಶಪಾಂಡೆ ಅಂತಾರೆ 3000 ಸೋತವ್ರೆ ಗೆದ್ದವ್ರೆ. ದೇಶಪಾಂಡೆ ಎಷ್ಟೊತ್ತು ಗೆದ್ದವ್ರೆ? 9000 ಗೆದ್ದಾರಪ್ಪ. ಅಲ್ಲಿ ಒಂದು ಸ್ವಲ್ಪ ಎಫೆಕ್ಟ್ ಹಾಕಿದ್ರೆ ಅದು ಹೋಗೋರು. ಆ ಗುಂಡೂರಾವ್ ಮಗ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದರು, ಅವ್ರ ತಂದೆ ಚೀಫ್ ಮಿನಿಸ್ಟರ್ ಆಗಿದ್ದರು, ಅವರೇ 670 ಬಂದವ್ರೆ. ಈಗ ಕೆಲವನ್ನ ನಾನು ಹೇಳೋದು, ಇವತ್ತು ನಾನು ಹೇಳೋದು ರಾಜ್ಯದ ಕಾಂಗ್ರೆಸ್ ಮುಖಂಡರಿಗೆ ಮನವಿ ಮಾಡೋದಿಷ್ಟೇ, ನೀವು ನಮ್ಮ ರಾಜ್ಯದ BJP ಮುಖಂಡರಿಗೆ ನಿಮ್ಮ ಒಂದು ಧನ್ಯವಾದಗಳನ್ನ ಈ ಟೈಮಲ್ಲಿ ಸಲ್ಲಿಸ್ಬೇಕು. ನಮ್ಮ ಅನುಪಕ್ಕೆ ಏನಾದರೂ ಮುಖಂಡ್ರನ್ನ ಉಳಿಸೋದಕ್ಕೆ BJP ಮುಖಂಡರೇ, ರಾಷ್ಟ್ರೀಯ ಮುಖಂಡರುಗಳು ಬಂದೇ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ. ಅವ್ರಿಗೆ
ಒಂದು ಆ ಬಿಜೆಪಿಯ ಮುಖಂಡರಿಗೆ ಈ ರಾಜ್ಯದ ಕಾಂಗ್ರೆಸ್ಸು ಒಂದು ಲೈನ್ ರೆಜುಲೇಷನ್ ಮಾಡಬೇಕಾಗುತ್ತೆ. ಏನು ಅಂದರೆ ನಮಗೆ ರಾಷ್ಟ್ರೀಯ ಮುಖಂಡರುಗಳು ಬಂದು ಹಳೆ ಮೈಸೂರಿನಲ್ಲಿ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಮುಗಿಸೋದಕ್ಕೆ ಮತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಬರೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಅಂತ ಹೇಳಬೇಕಾಯ್ತದೆ. ಕರೆಕ್ಟಾ ಸರ್? ಏನು ಕೆಂಚೇಗೌಡ್ರೆ ನಾನು ಹೇಳ್ತಾ ಇರೋದು, ಹಾಸನದಲ್ಲಿ ನೂತನ ಶಾಸಕರಾಗಿ ಜೆಡಿಎಸ್ ಶುರು ಮಾಡಿದ್ದಾರೆ, ನಿಮಗೆ ಜವಾಬ್ದಾರಿ ಮತ್ತು ಸವಾಲುಗಳು ನೋಡ್ರಿ. ಅವ್ರ ಜೊತೆಗೆ ನಾನು ನಿಲ್ತೀನಿ, ಅವರು ಇರ್ತಾರೆ, ಲೋಕಸಭಾ ಸದಸ್ಯರು ಇರ್ತಾರೆ, ದೇವೇಗೌಡರು ಇರ್ತಾರೆ. ಅವ್ರ ಮಾರ್ಗದರ್ಶನದಲ್ಲಿ ಅವ್ರ ತಂದೆ ಹೆಂಗೆ 4 ವರ್ಷ ಮಾದರಿಯಾಗಿ ಕೆಲಸ ಮಾಡಿದ್ರು 4 ಟರ್ಮ್ ಅಂತ ಮಾಡ್ತಾರೆ. ಎಲ್ಲೆಲ್ಲಿ ಏನೇನು ನಡೆದಿದೆ ಅದ್ರ ಬಗ್ಗೆ ಯಾರಿಗೂ ನಾವು ತೊಂದರೆ ಕೊಡೋದು ಬೇಡ. ನಮಗೇನು ಯಾರಿಗೂ ಈಗ ಎಂಥವೋ ಏನೇನು ಮಾಡ್ಯಾರೋ ಅದಕ್ಕೆಲ್ಲ ನಮಗೆ ಯಾವ್ಯಾವ ಜನಕ್ಕೆ ಬಡವ್ರಿಗೆ ಅನುಕೂಲ ಆಗಿ ಇವ್ರ ತಂದೆ ಕುಮಾರನಿಂದ ನಾನು 4,000 ಸೈಟ್ನ ಆಟೋ ರಿಕ್ಷಾ ಡ್ರೈವರ್ಸ್ಗೆ ಮತ್ತು ಹೋಟ್ಲಲ್ಲಿ ಊಟ ತುಡಿಯೋರಿಗೆ ಲಾರಿ ಓಡಿಸೋರಿಗೆ ಆಟೋ ರಿಕ್ಷಾ ಓಡಿಸೋರಿಗೆಲ್ಲ 4,000 ಸೈಟ್ ನಾನೇ ಹೆಲಿಕಾಪ್ಟರ್ ಬಂದು ಇವ್ರ ತಂದೆ ನಾವು ಕೊಟ್ಟಿದ್ದು ಅದನ್ನು ಕೂತ್ಕೊಂಡು ಜಾರಿ ಮಾಡಿದ್ದೀನಿ. ಕರೆಕ್ಟಾಗಿ ಏನೇನಿದೆ ಆಮೇಲೆ ಅಲ್ಪಸಂಖ್ಯಾತರು ಬೀದಿನಲ್ಲಿ ಒಂದೊಂದು ಮನೇಲಿ 4 ಜನ ಅವರು ಸಣ್ಣ ಮನೆಯಲ್ಲಿ ಅದನ್ನು ಬಗೆಹರಿಸ್ಬೇಕು ನಾವು. ಆಮೇಲೆ ರಾಜಕುಮಾರ್ ನಗರ ಅವರು 50 ವರ್ಷದಿಂದ ಅವೇ ಇದು ಈ ಅಧ್ಯಕ್ಷ ಇರ್ತಾರೆ ಮಾಡಿಸ್ತೀವಿ. ಅವನೇ ಎಮ್ ಎಲ್ ಎ ಕಮಿಟಿ ಅಧ್ಯಕ್ಷನಲ್ಲಪ್ಪ. ಆಮೇಲೆ ನಗರಸಭೆ ಅಲ್ಲೇನೇನು ನಡೀತೆ ಅಂತ ನೋಡಿದ್ರಲ್ಲ, ಕಳೆದ 18 ತಿಂಗಳಿಂದ ಮೀಟಿಂಗೇ ನಡೀತಿಲ್ಲ. ಕೂತ್ಕೋತಾರೆ, ಇವರು ಕೂತ್ಕೋತಾರೆ, ಎಮ್ ಎಲ್ ಸಿನೂ ಕೂತ್ಕೋತಾರೆ, ಎಮ್ ಪಿನೂ ಕೂತ್ಕೋತಾರೆ. ಮಾಡಿಸಿ ಯಾಕೆ ಮಾಡಲ್ಲ? 18 ಜನ ನಮ್ಮ ಹತ್ರ ಇಲ್ವಾ? ಕೂತ್ಕೊಂಡು ಕಾನೂನು ರೀತಿ ಮಾಡು ಬರೀ ಅಂತ ರೆಸಲ್ಯೂಷನ್. ನಾವೇನು ಯಾರಿಗೂ ತೊಂದರೆ ಕೊಡೋದು ಬೇಡ. ನಾವೇನು ಯಾರಿಗೂ ತೊಂದರೆ ಕೊಟ್ಟು ಅಥವಾ ಮನೆ ಓಡ್ಸೋಕ್ಕೆ ಹೋಗಲ್ಲ. ಅಕ್ಬರ್ ಮನೆ ಆಯ್ತಪ್ಪ, ಅವ್ನು ಕಟ್ಕೊಂಡವ್ನೆ ಕಟ್ಟಿ 40 ವರ್ಷ ಐತೆ. ಅಕ್ಬರ್ ಮನೆ ಓಡ್ಸೋಕ್ಕೆ ಹೋಯ್ದು ಕೆಲವರು ಅಲ್ವೇನಪ್ಪ, ಅದು ಅವ್ರು ಕೋರ್ಟ್ ಹೋಗಿ ಏನೋ ಸ್ಟೇ ತಂದು ಉಳ್ಕೊಂಡವ್ನೆ. ನಾನು ಹೇಳೋದು ನಮಗೆ ಇನ್ನೊಬ್ರಿಗೆ ಕಿರುಕುಳ ಕೊಡೋದಿಲ್ಲ, ನಮ್ಮ ಕೈಲಾದರೆ ಒಳ್ಳೆ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ, ಕೆಲವ್ರು ನಿಂತು ಮಾಡಿಕೊಳ್ಳಿ, ನಮ್ಮ ಜಿಲ್ಲೆ ಡೆವಲಪ್ ಮಾಡಲಿ, ಇನ್ನೂ ಒಂದು ಸೀಟ್ ಜಾಸ್ತಿ ಮಾಡಿಕೊಳ್ಳಿ. ಈಗ ಒಂದು ಇಲ್ವಲ್ಲ ಸರ್ ಸೀಟು, ಇನ್ನೊಂದು ಸೀಟ್ ಒಂದು 2 ಸೀಟ್ ಬರೋಕ್ಕೆ ಮಾಡಿಕೊಳ್ಳಿ ಮುಂದಕ್ಕೆ 2028ಗೆ ಡೆವಲಪ್ ಮಾಡಿ. ನನಗೆ ಬೇಡ ಅಂತೀರಾ? ಹಸು ಏನಾ? ನಾನೇನು ಯಾರಿಗೂ ಏನು ಇದು ಮಾಡೋಕ್ಕೆ ಹೋದ ಚುನಾವಣೆ ಏನು ನಡೀತು ಹೆಂಗೆ ನಡೀತು ನಾನು ಓಟೆ ಕೇಳೋಕ್ಕೆ ಹೋಗಿಲ್ಲ ಎಲ್ಲಿವೆ. ಆದರೂ ಜನ ನಾನು ಉಳಿಸ್ಕೊಂಡವ್ರೆ, ಅದನ್ನು ಹೆಂಗೆ ಸರಿಪಡಿಸ್ಕೋಬೇಕು ಸರಿಪಡಿಸ್ತೀನಿ. ನನಗೇನು ಗೊತ್ತಿಲ್ವಾ? ನನ್ನ 6 ಬಾರಿ ಗೆಲ್ಲಿಸ್ಕೊಟ್ಟವ್ರಲ್ಲ, ಅದು ಒಂದು ರೆಕಾರ್ಡ್ ಆಗೈತಿಲ್ಲ ಸರ್. 6 ಬಾರಿ ಗೆಲ್ಲೋದು ಅಂದ್ರೆ ಏನು ಹುಡುಗಾಟುವ? ಅದು ಈ 2 ರಾಷ್ಟ್ರೀಯ ಪಕ್ಷಗಳು ಸೇರ್ಕೊಂಡು ನಮ್ಮನ್ನ ಒಂದು ಕಡೆ BJP ಕ್ಯಾಂಡಿಡೇಟ್ ಹೇಳಿದ್ರಿ 79 ಕೋಟಿ ಮಾಲೀಕರು ಅಂತೀರಿ, ಇನ್ನೊಂದು ಕಡೆ 100 ಕೋಟಿ ಮಾಲೀಕರು ಅಂತೀರಿ. ಹ್ಞೂ, ಈಗ ನಾನು ಅಂತರೆಲ್ಲ ಮಾಡೇ ನಮ್ಮ ಪರಿಸ್ಥಿತಿ ಹಿಂಗಾಯ್ತಪ್ಪ, ಏನು ಮಾಡಲಿ? ಈಗ ಯಾರ್ಯಾರು ಗೋಪಾಲಯ್ಯ ಅಂತ ಓಡಾಡ್ತಾ ಇದ್ರು ಬ್ಯಾಗ್ ಇಟ್ಕೊಂಡು, ಆ ಗೋಪಾಲಯ್ಯನ ಬ್ಯಾಗ್ ಎಲ್ಲ ಕಾಂಗ್ರೆಸ್ ಕಡೆಗೆ ಹೋಗಿದೆ. 14 ತಿಂಗಳಲ್ಲಿ ಗೋಪಾಲಯ್ಯ ಇದ್ರೆ ಮಂತ್ರಿಯಾಗಿ ಅವ್ರ ಜೊತೆ ಓಡಾಡ್ತಾ ಇದ್ರಲ್ಲ, ಅವರೆಲ್ಲ ಎಲ್ಲಿದ್ರು? ನನಗೆ ಎಷ್ಟು ಓಟ್ ಬರಬೇಕು ಅದು ಬಂದೈತೆ, ಯಾಕೆ ಬಂದಿಲ್ಲ ಅನ್ನೋದು ನನಗೆ ಗೊತ್ತಿದೆ, ಅದು ಹೆಂಗೆ ಸರಿಪಡಿಸಬೇಕು ಅನ್ನೋದು ನನಗೆ ಗೊತ್ತಿದೆ. ಅದನ್ನು ನಾನೇನು ಪುತ್ರಿಗೇಡಕ್ಕೆ ಹೋಗಿ ಇನ್ನೂ 5 ವರ್ಷ ಐತೆ, ಏನು ಹೆದರಿಕೊಂಡು ನೋಡು. ಎಂತೆಂಥ ಟೈಮಲ್ಲಿ ದೇವೇಗೌಡರು ಇವೆಲ್ಲ 2 ಜನ ರಾಜಕಾರಣ ಮುಗ್ದೇ ಹೋಯ್ತು ಅಂತ ಇದ್ರು. ಅಂಥ ಟೈಮಲ್ಲಿ ಬರೀ ಕೇವಲ 17 ತಿಂಗಳಲ್ಲಿ 11 ತಿಂಗಳೇನೋ ಅಲೋ ಸರ್, 11 ತಿಂಗಳು ಪಾರ್ಲಿಮೆಂಟ್ ಮೆಂಬರ್ ಆದ್ರಲ್ಲ, 91 ಆಮೇಲೆ ಸರ್ 90 107 ಜನ ಗೆಲ್ಲಿಸಿದ್ರು. ಈಗ ಕಾಂಗ್ರೆಸ್ ಕರ್ನಾಟಕದಲ್ಲಿ ಈಗ ಇದಾಗಿದೆ, ಇಲ್ಲಿಂದನೇ
ಒಂದು ಸ್ವಲ್ಪ ಕಾಂಗ್ರೆಸ್ ರಾಷ್ಟ್ರ ಮಟ್ಟದಲ್ಲಿ ಇದು ಮಾಡಲಿ, ನಾವು ಬೇಡ ಅಂತೀವ. ಇವೆಲ್ಲ ಮುಂದಿನ ರಾಜಸ್ಥಾನ ಎಲೆಕ್ಷನ್ ಇದೆ, ರಾಜಸ್ಥಾನದಲ್ಲಿ ಏನಾಗ್ತಾ ಇದೆ, ಕಾಂಗ್ರೆಸ್ ರಾಜೇಶ್ ಪೈಲಟ್ ಮಗ ಏನ್ ಮಾಡ್ತಾವ್ರೆ, ಪೈಲಟ್ ನೋಡಿದಿರ ಅಲ್ಲಿ 40% ಬಿಜೆಪಿ ಭ್ರಷ್ಟಾಚಾರ ಅಂತ ಇದ್ರು. ಅಲ್ಲಿ ರಾಜಸ್ಥಾನದಲ್ಲಿ ಏನೈತೆ, ಅವರು ಅಲ್ಲಿ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಹೋರಾಟ ನಡೆಸ್ತಾವ್ರು. ಅವರು ಅಲ್ಲಿಯ ಡೆಪ್ಟಿ ಸಿ ಎಂ ಎ, ನಾವ್ಯಾರು ಓಡಾಡೋದು ಇದ್ರೆ ಒಂಥರ, ಅಲ್ಲಿಯ ಸ್ಥಳೀಯ ಡೆಪ್ಟಿ ಸಿ ಎಂ ಎ ಇದೆ ಸರ್. ಇಲ್ಲಿ 4 ವರ್ಷ ಬೇಕಾದ ಅಧಿಕಾರಿಗಳನ್ನೆಲ್ಲ ಹಾಕಿಕೊಂಡ್ರಪ್ಪ, ಏನಾಯ್ತು, ನಾನು ಬೇಡ ಅಂತ. ಸರ್ ಈಗ ಮೇಜರ್ ಆಗಿರೋ ಹಾಸನದಲ್ಲಿ 5 ವರ್ಷದಿಂದ ನೀವು ಹೇಳಿದಂಗೆ ಫ್ಲೈಓವರ್ ಆಗಲಿಲ್ಲ, ಆಯ್ತಲ್ಲ ಆಯ್ತಲ್ಲ ಸರ್, ಇನ್ನೊಂದು 3-4 ತಿಂಗಳಲ್ಲಿ ಆಗುತ್ತಲ್ಲ ಸರ್. ಸುಮಾರು ಸರ್, ಈಗ ಯಾವ್ಯಾವ ಐತೆ ಎಲ್ಲ ಸ್ಟೇಡಿಯಂ ನಾವು ದುಡ್ಡು ಕೊಟ್ಟಿರೋದ್ರೆ 20 ಕೋಟಿ ಅದು ನಮ್ಮ ಎಮ್ ಎಲ್ ಎವರಲ್ಲ, ನಾವು ದೇವೇಗೌಡರಿಗೆ ಆ ಶಕ್ತಿ ಇದೆ, ದೇವೇಗೌಡರಿಗೆ ಎಲ್ಲೆಲ್ಲಿ ದುಡ್ಡು ತರಬೇಕು ಅನ್ನೋ ಶಕ್ತಿ ಇದೆ. ಈಗ ಸಿಂಗಲ್ ಇಲ್ಲಿ ಡಬಲ್ ಇಂಜಿನ್ಗ ಡೆಲ್ಲಿ ಒಳಗೆ 1200 ಕೋಟಿ ದೇವೇಗೌಡರು ಒಂದು ಮಾತು ಹೋದ ತಕ್ಷಣ ಕೊಟ್ಟಿರ್ಬಿಡ್ರಿ, 1200 ಕೋಟಿ 24 ಫ್ಲೈಓವರು ಕದಬಳ್ಳಿಯಿಂದ ಹೇಗಿದೆ, ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇತ್ತು. ಅದನ್ನ ಅದಕ್ಕೆ ನೋಡಿ, ಹಾಸನ ನಗರದ ಜನತೆ ಏನು ಜಿಲ್ಲೆ ರಾಜ್ಯನೇ ಹಾಸನ ಜಿಲ್ಲೆ ಮಾದರಿ ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ. ನಾನು ಬದುಕಿದ್ದಂಗೆ ಮಾಡಿ ತೋರಿಸ್ತೋದ್ರೆ ಇನ್ನೊಂದು ಸಾರಿ ನಾನು ರೇವಣ್ಣ ಅಂತ ಕರಿಬೇಡಿ, ನಾನು ಬದುಕಿದ್ದಂಗೆ. ಈಗ ರೇ ತಡೆರಿ, ಈ 5 ವರ್ಷದಲ್ಲಿ ಮಾಡ್ತೀನೋ 10 ವರ್ಷದಲ್ಲಿ ಮಾಡ್ತೀನೋ ಅದು ಬೇರೆ ವಿಷಯ. ನಾನು ಬದುಕಿದ್ದಂಗೆ ಈ ರಾಜ್ಯದಲ್ಲಿ ಹಾಸನ ಜಿಲ್ಲೆ ಮೊದಲನೇ ಸ್ಥಾನಕ್ಕೆ ತಗೊಳ್ದು ಹೋದ್ರೆ ರಾಜಕೀಯ ಜೀವನದಲ್ಲಿರಲ್ಲ ಹೇಳ್ತೀನಿ. ಈಗ 10 ವರ್ಷ 5 ವರ್ಷ ಗೌರ್ಮೆಂಟ್ ಇತ್ತು ಬಿ ಜೆ ಪಿ, 5 ವರ್ಷ ಕಾಂಗ್ರೆಸ್ ಇತ್ತು, ಮಾಡಿರ್ಬೇಡ್ರಿ ಹಾಸನ ಮೆಡಿಕಲ್ ಕಾಲೇಜ್ ನಾನು ಯಾರೇ ಮಾಡಿಕೊಟ್ಟಾರೆ ಈಗ 300 ಕೋಟಿ, ಯಾರ್ರೀ ಫ್ಲೈಓವರ್ ಮಾಡಿಕೊಟ್ಟಾರೆ, ಯಾರ್ರೀ ದುದ್ದ ರೋಡ್ ಮಾಡಿಕೊಟ್ಟಾರೆ, ಯಾರು 144 ಕೋಟಿ ದುಡ್ಡು ತಂದಿದ್ದೆ ಬಸ್ ಸ್ಟ್ಯಾಂಡ್ ಹತ್ರ ಕೋಟಿ ನಾನು ಅವೆಲ್ಲ ಯಾವ್ದೈತೆ ನಂಜುಂಡೇಗೌಡ್ರೆ. ಹಾಸನ್ ಮೆಡಿಕಲ್ ಕಾಲೇಜ್ ಮಾಡೋಕೆ 10 ವರ್ಷ ತಾಳಿಲ್ವ ಸರ್, ಹಾಸನ್ ಇಂಜಿನಿಯರಿಂಗ್ ಕಾಲೇಜ್ ಮಾಡೋಕೆ 5 ವರ್ಷ ತಾಳಿಲ್ವ ಸರ್, ಫ್ಲೈಓವರ್ ಮಾಡೋಕೆ 10 ವರ್ಷ ತಾಳಿಲ್ವ ಸರ್. ಏನು ಯಾವ್ದು ಬೇಕೋ ಎಲ್ಲನೂ ನಾನು ಬದುಕಿದ್ದಂಗೆ ಅದು ಮಾಡಿ ತೋರಿಸ್ತೋದ್ರೆ ಇನ್ನೊಂದ್ಸಾರಿ ರಾಜಕೀಯಕ್ಕೆ ಬರೋಲ್ಲ. ಇಷ್ಟೇ, ಇನ್ನೇನು ಹೇಳಪ್ಪ, ಕಾಂಗ್ರೆಸ್ನವ್ರು ಮಾಡಿಕೊಟ್ರೆ ಸಂತೋಷ, ಮಾಡಿದು ಹೋದರೆ ಟೈಮ್ ಬರುತ್ತೆ ಮಾಡಿಸ್ತೀನಿ, ನನಗೆ ಗೊತ್ತಿದೆ. ನನ್ನ ಗ್ರಾಹಕರು ಎಂದು ಚೆನ್ನಾಗಿದೆ, ಏನು ಹೆದರಿಕೆ ಬಿಡಿದೆ ನಮಗೆ. ಈ ರಾಜ್ಯದಲ್ಲಿ ಮತ್ತೆ ಜೆ ಡಿ ಎಸ್ ತರುವಂಥ ಶಕ್ತಿ ದೇವೇಗೌಡರಿಗೂ ಇದೆ, ಈ ರಾಜ್ಯದಲ್ಲಿ ಪ್ರಜ್ವಲ್ಗೂ ಇದೆ, ಕುಮಾರಸ್ವಾಮಿಗೂ ಇದೆ. ದೇವೇಗೌಡರು ಇನ್ನೂ ಒಂದು 5-6 ವರ್ಷ ಬದುಕ್ತಾರೆ, ನಡೀರಿ, ಅವ್ರು ಮತ್ತೆ ಕರ್ಕೊಂಡು ಪಾರ್ಲಿಮೆಂಟಲ್ಲಿ ಕೂರಿಸ್ತೀವಿ. ಗೊತ್ತಾಯ್ತೇನ್ರಿ, ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದ್ರೆ ನೆಕ್ಸ್ಟು ದೇವೇಗೌಡರು ಪಾರ್ಲಿಮೆಂಟಿಗೆ ಕೂರಿಸೋದು ನಾವು ಗ್ಯಾರಂಟಿ. ಇವೆರಡು ರಾಷ್ಟ್ರೀಯ ಪಕ್ಷಗಳು ಸೇರಿ ಪಾರ್ಲಿಮೆಂಟಿಗೆ ತೆಗೆದಿದ್ರಲ್ಲ, ಅದು ತಡೆರಿ ಅಲ್ಲ, ಅದು ಒಂದು ನೋಡೋಣ. ನಾವು ದೇವೇಗೌಡರು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವ್ರು ನಿಲ್ತಾರೋ ಬಿಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ನಾವು ದೇವೇಗೌಡರು ಪಾರ್ಲಿಮೆಂಟಿಗೆ ತಗೊಂಡೋಗ್ಬೇಕು ಅಂತ ನಾನು ಈಗಾಗಲೇ ಆಸ್ತದಿಲ್ಲ, ಎಲ್ಲರ ಆಸ್ತದಲ್ಲಿ ಪ್ರಜ್ವಲ್ಲೇ ನಿಲ್ಲೋದು, ಹೆದರ್ಕೊಂಡು ಓಡೋಗಲ್ಲ, ಪ್ರಜ್ವಲ್ಲೇ ನಿಲ್ಲೋದು. ಪ್ರಜ್ವಲ್ಲ ಜನತೆ, ಅದು ಒಳ್ಳೇದು ಕೆಟ್ಟದ್ದು ಜನತೆ ಬಿಡ್ತೀನಿ, ನಾನೇ ಇದು ಹೇಳಲ್ಲ. ದೇವೇಗೌಡರು ಎಲ್ಲಿ ನಿಲ್ಲಿಸ್ಬೇಕು ಅಂತ ಅದನ್ನು ಪಕ್ಷ ತೀರ್ಮಾನ ಮಾಡುತ್ತೆ, ಅವರು ನಿಲ್ಲಲ್ಲ ಅಂದ್ರೆ ನಾವು ನಿಲ್ಲಿಸ್ತೀವಿ, ಬಿಡಲ್ಲ. ನೀನು ಸರ್, ಸರ್ ಈಗ 30,000 ಜನ ಈಗ ಅದು ಲೇಔಟ್ ಮಾಡಿದ್ದು ನಾವೇ, ಮಧ್ಯದಲ್ಲಿ
ಲೇಔಟ್ನ ವ್ಯಾಪಾರ ನಡೆದಿದ್ದು ಅದು ಯಾರಿಗೆ ಹಣ ಸೇರಿತ್ತು ನಮಗೆ ಗೊತ್ತಿಲ್ಲ. ಬಡವರಿಗೆ ಸೈಟ್ನ ಸ್ವರೂಪ ಕೇಳ್ತೀನಿ, ಯಾರೇ ಬಡವರಿದ್ದಾರೆ ಅದು ಒಂದೇ ಕಡೆ ಇಲ್ಲ. ಲೇಔಟ್ನಲ್ಲಿ ನಿಜವಾಗಿರೋ ಬಡವರಿಗೆ ಕೂತ್ಕೊಂಡು ಲಾಟ್ರಿ ಎತ್ತಿ ಅವರಿಗೆ ಯಾವುದೇ ಥರ ದುರುಪಯೋಗ ಅವರು ಕೂರಿಸ್ಕೋಬೇಕು. ಅವು ಇರ್ತೀವಿ ಜೊತೆಯಲ್ಲಿ ಓದಾಯ್ತೇನ್ರಿ. ಹಾಸನ ಮೂಡಕ್ಕೀಗ ಹಾಸನ ಅಡ್ರೆಸ್ಸೇ ತಗೋತಾನೆ ನಮ್ಮ ಸೂರಜ್ ರೇವಣ್ಣವರು. ಇಲ್ಲೇ ಈ ಮನೆ ಅಡ್ರೆಸ್ ತಗೊಂಡು ಇಲ್ಲೇ ವಾಸ ಇರ್ತಾನೆ. ಇದ್ದು ಇವರಿಬ್ಬರು ಕೂತ್ಕೋತಾರೆ ಮಾಡ್ತಾರೆ. ಮೂಡ ಸೈಟ್ ಐತೆ, ನಾವೇ ಮಾಡಿದ್ದು 30,000 ರಾಜೇ ಹುಡ್ರು ಪಾಪ 30,000 ಸೈಟ್ ಲೇಔಟ್ ಎಲ್ಲ ಮಾಡಿ ರೆಡಿ ಮಾಡಿ ಇದ್ದು ಬೇರೆ ಅವರೇ ವಿರೋಧ ಮಾಡಿದ್ರಲ್ಲಪ್ಪ, ರೆಜ್ಯುಲೇಷನ್ ಬರ್ಸಿಲ್ವಾ ಇದು ಬೇಕಿಲ್ಲ ಅಂತ ಲೇಔಟು. ನಾವು ಯಾರಿಗೂ ತೊಂದರೆ ಕೊಡೋದ್ಬೇಡ. ಬಡವ್ರಿಗೆ ಏನೇನು ಆಗಬೇಕು ಅವ್ರಿಗೆ ಬೇಕಾದ್ರೆ ಕಾಂಗ್ರೆಸ್ನಲ್ಲಿ ತಂದು ಮಾಡಿಕೊಟ್ರೆ ಅವ್ರಿಗೆ ಹಾರ ಹಾಕ್ತೀವಿ. ಯಾರು ಮಂತ್ರಿಗಳಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಅವ್ರಿಗೊಂದು ಹಾರ ಹಾಕೋದು. ಏನು ತಪ್ಪೇನಂತೆ, ನಮ್ಮ ಜಿಲ್ಲೆಗೆ ಯಾರು ಮಾಡಿದರೆ ನನಗೆ ರೇವಣ್ಣೆ ಮಾಡಬೇಕು ಅನ್ನೋದೇನಿಲ್ಲ. ಜಿಲ್ಲೆಯ ಡೆವಲಪ್ಮೆಂಟು ಕಾಂಗ್ರೆಸ್ ಪಕ್ಷದಲ್ಲಿ ಮಾಡಿದರು ಅವ್ರಿಗೆ ಏನು ಗುರುಗಳೇ ಕರೆಕ್ಟ್ ಏನಪ್ಪ ನನ್ನ ಗೋಪಾಲಣ್ಣ ಮಾಡಿದರೆ ಒಂದು ಅಯ್ಯೋ ನಮಗೆ ಆ ಥರ ನಾವು ಬೇರೆ ನಂಗೆ ಎಲ್ಲ ನಾವು ಇದು ಮಾಡೋಕ್ಕೋ ಸಂತೋಷ. ನಮ್ಮ ಹೊಟ್ಟೆಯಲ್ಲಿ ನಮ್ಮ ಜಿಲ್ಲೆ ಯಾರು ಈಗಿರೋ ಪಕ್ಷ ಮಾಡಿಕೊಟ್ರೆ ಆರ ಆಗ್ತೀವಿ, ಒಳ್ಳೇದು ಮಾಡಿಸ್ಕೊಂಡು ಮಾಡಿದು ಹೋದರೆ ನಾವೇ ಬೈಯಕ್ಕೆ ಹೋಗಲ್ಲ, ತಾಳ್ಮೆಯಿಂದ ಇರ್ತೀವಿ. ಕಾಲ ಬರಬೇಕಲ್ಲ, ಆ ಟೈಮ್ ಬರೋವ್ರಿಗೆ ಕಾಯ್ತೀವಿ ಅಷ್ಟೇ ಅಷ್ಟೇ. ಆಮೇಲೆ ಇನ್ನೊಂದು, ಜಿಲ್ಲೆ ಜನತೆ ಜೊತೆಗೆ ನಮ್ಮ ಜಿಲ್ಲೆಯ ಅಧಿಕಾರಿಗಳಿಗೆ ನಾನು ಒಂದು ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. ಇವತ್ತು ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಶಾಂತಿಯಿಂದ ಚುನಾವಣೆ ನಡೆಸಿಕೊಟ್ಟಿದ್ದಾರೆ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಅವರು ನಮ್ಮ ಕೈ ಆದಷ್ಟು ನಮಗೆ ಪ್ರಾಮಾಣಿಕವಾಗಿ ಅವ್ರಿಗೇನೇ ಇದ್ದರು ನಮಗೆ ಅವ್ರಿಗೆಲ್ಲರಿಗೂ. ಅದ್ರ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು, ನೀವು ನಿಷ್ಪಕ್ಷಪಾತವಾಗಿ ಮಾಧ್ಯಮ ಮಿತ್ರರೆಲ್ಲ ಕಳೆದ ಈ ಚುನಾವಣೆಯಲ್ಲಿ ನಮಗೆಲ್ಲ ಒಂದು ದೃಷ್ಟಿಗೆಡದೆ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಾನು ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲ ಇವರಿಗೆ ನಾನೊಂದು ಕೃತಜ್ಞತೆ ನಮ್ಮ ಪಕ್ಷದಿಂದ ಸಲ್ಲಿಸ್ತೀವಿ. ಆಮೇಲೆ ಇನ್ನೊಂದು ವಾರ ಬಿಟ್ಟು 10 ಡೇಸ್ ಅಥವಾ 15 ಡೇಸ್ ಟೈಮ್ ನೋಡಿ ಬೆಂಗಳೂರಲ್ಲಿ ಸಭೆ ಆಗುತ್ತೆ ದೇವರು. ಅದಾದಮೇಲೆ ಜಿಲ್ಲೆಯಲ್ಲಿ ಎಲ್ಲ ತಾಲೂಕನ್ನು ನಾನೇ ಸ್ವತಃ ನಮ್ಮ ಕಾರ್ಯಕರ್ತರು ನಮ್ಮ ಆ ಹಿಂದಿನ MLAಗಳು ಈಗಿನ MLAಗಳು ಕೂತು ಮಾತಾಡಿ ಏನೇನು ಮುಂದಿನ ನಮ್ಮ ಪಕ್ಷ ಹೆಂಗೆಂಗೆ ಏನಾಗಿದೆ, ನಮ್ಮ ಕಾರ್ಯಕರ್ತರು ಹೆಂಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಾಲೂಕಲ್ಲೂ ಕಡೂರು ವಿಧಾನಸಭಾ ಕ್ಷೇತ್ರ ಒಳಗೊಂಡಂತೆ ಎಲ್ಲ ಕಡೆ ನಾವು ಸಭೆ ಮಾಡ್ತೀವಿ. ಯಾರ ಏನು ಏನಂತ ಯಾರು ಅವರು ಏನಾಗಿದೆ ಅಂದರೆ ನಾನು ಅಧ್ಯಕ್ಷನಾಗಿ BJP ಅಧ್ಯಕ್ಷರಿಗೆ ಕೊಟ್ಟಾಗ ಅವರೇನಿದ BJP ಅಧ್ಯಕ್ಷರು ಸೋಲು ಒಪ್ಕೊಂಡು ಕೊಟ್ಟಿದ್ದೀವಿ ಅಂತ ಅಲ್ಲ, ಅದನ್ನು ಕೂತು ಅವ್ರು ಹಿರಿಯರಿದ್ದಾರೆ ಕೂತ್ಕೊಂಡು ಒಂದೇ ಸಾರಿ ನಾವೆಲ್ಲ ಪಕ್ಷ ಕೂತ್ಕೊಂಡು ಅವ್ರು ರಾಜೀನಾಮೆ ಕೊಟ್ಟಿರ್ಬೋದು. ಏನು ಅಲ್ಲೇನು ಯಾವ ಥರ ನಡೀತು ಚುನಾವಣೆ ನನಗೆ ಗೊತ್ತಿದೆ. ಬೇಲೂರಲ್ಲಿ ಹೆಂಗೆ ಚುನಾವಣೆ ನಡೀತು, ಸಕ್ಕರೆಪುರದಲ್ಲಿ ಹೆಂಗೆ ಚುನಾವಣೆ ನಡೀತು, ಎಲ್ಲೆಲ್ಲಿ ಚುನಾವಣೆ ನಡೀತು ನನಗೆಲ್ಲ ಗೊತ್ತಿದೆ. ಅದನ್ನು ಕೂತ್ಕೊಂಡು ಆ ಪಕ್ಷ ಅದನ್ನು ಏನು ಮಾಡಬೇಕು ಅಂತ ಅವರು ಅವ್ರ ಕೈಲಾದಷ್ಟು ಪಕ್ಷ ನಡೆಸೇವ್ರೆ. ಮಾತಾಡಿ ಅಧಿಕಾರಿಗಳಿಗೆ ಏನು ಮಾಜಿ ಶಾಸಕರು ಏನು ಮಾಜಿ ಶಾಸಕರು ಏನು ನಮ್ಮ ಕೆಲವು ಅಧಿಕಾರಿಗಳಿಗೆ ಅವ್ರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೆಲವು ಬಿಲ್ಗಳು ಕೆಲಸ ಆಗದೆ ಹೋದರೂ ಬಿಲ್ಗಳನ್ನ ಮಾಡಿ ಅಂತ ಒತ್ತಾಯನ ಆಗ್ತಿದ್ದಾರೆ. ನಾನು ಕೂಡ ಫೋನ್ ಮುಖಾಂತರ ಅವ್ರಿಗೆ ಯಾವುದೇ ಬಿಲ್ಗಳನ್ನ ಆಗೋಕೂಡ್ದು ನಮ್ಮದು ಪ್ರಮಾಣ ಸ್ವೀಕಾರ ಆಗೋ ತನಕ ನಾವು ಒಂದು ಮೀಟಿಂಗ್ ಮಾಡೋ ತನಕ ಯಥಾಸ್ಥಿತಿ ಯಾರಿಗೂ ಬಿಲ್ ಬಾಳ್ಬಿಡಿ ಅಂತ ನಾನು ಹೇಳಿದ್ದೀನಿ. ತಮ್ಮ ಮೂಲಕವೂ ನಾನು ಒತ್ತಾಯ ಮಾಡ್ತೀನಿ, ಯಾವುದೇ ಕೆಲಸ ಆಗದಿದ್ರು ಕೂಡ ಅದು ಬಿಲ್ ಮಾಡೋಂಥ ಕೆಲಸಗಳನ್ನ ಭಾಳ ಒಂದು ಒತ್ತಡನ ಹೇರ್ತಾಯಿದೆ ಅಂತ ನನಗೆ ಮಾಹಿತಿ ಬಂದಿದೆ. ಹಾಗಾಗಿ ತಮ್ಮ ಮೂಲಕ ಎಲ್ಲ ಅಧಿಕಾರಿಗಳು ಹೇಳ್ತೀವಿ, ಯಾವುದೇ ಹೆದರಿಕೆ ಮತ್ತು ಬೆದರಿಕೆ ಇದು ಮಾಡೋದಲ್ಲೇ ದಯಮಾಡಿ ತಾವು
ಬಿಲ್ಗಳನ್ನ ಪೆಂಡಿಂಗ್ ಇಡಿ, ಕಾಮಗಾರಿ ಕೂಡ ನಿಲ್ಲಿಸಲಿ. ನಾವು ಕೂಡ ಯಾವ್ದು ಅವಶ್ಯಕತೆ ಇದೆ ಮಹಾರಾಜ ಪಾರ್ಕಲ್ಲಿ ಅನವಶ್ಯಕತೆ ಇಲ್ಲದ ಕಡೆಗೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಹಾರಾಜ ಪಾರ್ಕ್ನ ಪಾರ್ಕ್ ರೀತಿ ಮಾಡಿಲ್ಲ, ತಾವೇ ನೋಡಿದಿರಿ, ಕಾಂಕ್ರೀಟೀಕರಣ ಮಾಡಿ ಇವತ್ತು ಸಂಪೂರ್ಣ ಬಿಲ್ಡಿಂಗ್ಗಳನ್ನ ಏನೇನೋ ಮಾಡ್ತಾರೆ. ಹಾಗಾಗಿ ಸಂಪೂರ್ಣ ಒಂದು ವಾರ ಮಟ್ಟಿಗೆ ಕೆಲಸಗಳನ್ನ ನಿಲ್ಲಿಸಿ ಅಂತ ಹೇಳ್ತೀವಿ. ಬಿಲ್ಗಳನ್ನ ಕೂಡ ಯಾವುದೇ ಬಿಲ್ಗಳನ್ನ ಮಾಡಬಾರ್ದು. ನನಗೂ ಎಲ್ಲೋ ಮಾಹಿತಿ ಬಂತು, ಊಡಾದಲ್ಲಿ ಮತ್ತೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಬಿಲ್ ಮಾಡ್ತಾರೆ ಅಂತ. ದಯಮಾಡಿ ಬಿಲ್ಗಳನ್ನ ಮಾಡೋದು ಬೇಡ, ಈ ಕೂಡಲೇ ಕೆಲಸಗಳನ್ನ ಮತ್ತು ನಿಲ್ಲಿಸಿ ಅಂತ. ನಮ್ಮ ಈ ಹಾಲಿ ಶಾಸಕರದ್ದು ಏನು ಅಂದರೆ, ನಾನು ಶಾಸಕನಾಗಿದ್ದೀನಿ, ಕೆಲವು ಸ್ಥಳಗಳನ್ನ ನಾನು ನೋಡ್ತೇನೆ, ನನಗೇನು ಯಾರ ಮೇಲೆ ದ್ವೇಷ ಇಲ್ಲ. ಕ್ವಾಲಿಟಿ ವರ್ಕ್ ಮಾಡಿ ಕಾನೂನು ರೀತಿ ಮಾಡಿದರೆ ಅದಕ್ಕೆ ಇದು ಮಾಡೋಣ. ನಾನು ಬಂದು ಪರಿಶೀಲನೆ ಮಾಡೋವರಿಗೆ ಜಿಲ್ಲಾಧಿಕಾರಿಗಳು ಮತ್ತು ಪಿ ಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾಯಿರೋದು, ಅದು ನಗರಸಭೆ ಆಯುಕ್ತರಿಗೂ 14 ತಿಂಗಳು ಮೀಟಿಂಗ್ನಲ್ಲಿ ಏನು ಅಪ್ರೂವ್ ಮಾಡಿಸ್ಕೊಳ್ಸಿದೆ. ಇವತ್ತು ಕೆಲವು ಅಲ್ಪಸಂಖ್ಯಾತರು ಕೊಟ್ಟಂಥ ಹಣನು ತಗೊಂಡೋಗಿ ಬೇರೆ ಬೇರೆ ಕಡೆ ಹಾಕಿಡಿದ್ದಾರೆ. ಮತ್ತು ಇನ್ನೊಂದು ಅವ್ರನ್ನ ಅಪ್ರಿಷಿಯೇಟ್ ಮಾಡಿದೆ, ಎಂಥದ್ದು ಬೀದಿ ವ್ಯಾಪಾರಿಗಳು, ನಾನೇನು ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ, ಮಾಡಲಿ, ನಮಗೆ ನಾವ್ಯಾಕೆ ಅದನ್ನು ಮಾಡಿಕೊಡ್ಬೇಕು, ಯಾರು ಎಲಿಜಿಬಲ್ ಇರ್ತಾರೆ ಮಾಡ್ಕೊಂಡು ಹೋಗಲಿ, ನಾವ್ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು. ಆಮೇಲೆ ಅವ್ರ ತಂದೆ ಮಾಡಿದ 4,000 ಸೈಟ್ ಇದೆ, ಹಿಂದೆ ಅವರಿದ್ದ ಕೊಟ್ಟಿದ್ದ ಸೈಟ್ ಇದೆ, ಅದು ಕೂತ್ಕೊಂಡು ಅವರೇ ರಿವ್ಯೂ ಮಾಡಿ ನಾವು ಹೇಳೋದು ನೋಡೋಣ. ಈಗ ನಾನು ಹೇಳೋದು ಕೇಳ್ತೀವಿ, ಕೇಳಿದವರು ಅದು ಯಾವ ರೀತಿ ಮಾಡಬೇಕು, ಮಾಡ್ಸೋಕ್ಕೆ ಏನು ಮಾಡಬೇಕು, ಆ ಬಡವರ ಕಾರ್ಯಕ್ರಮಕ್ಕೆ ನಾನು ನಿಲ್ಲಕ್ಕೆ ಬಿಡಲ್ಲ. ಒಳೆಯ ಸಿಬ್ಬರದಲ್ಲಿ ಇರ್ಬೋದು, ಇಲ್ಲಿರ್ಬೋದು, ನಾನು ಹೇಳೋದು ಯಾರೇ ಇರಲಿ, ಅವ್ರು ಕಾಂಗ್ರೆಸ್ಸೋ ದಳವೋ ಬಿ ಜೆ ಪಿಯೋ ನಮಗೆ ಸಂಬಂಧ ಇಲ್ಲ. ಬಡವರಿಗೆ ನಿವೇಶನ ಮನೆ ಅದು ಕೊಡಿಸೋದಕ್ಕೆ ನಮ್ಮ ಪಕ್ಷ ಬದ್ಧ, ನಾನು ಬದ್ಧ, ಹಾಸನದಲ್ಲಿ ಸ್ವರೂಪರು ಬದ್ಧ, ನಾವೆಲ್ಲ. ಅದು ಅವ್ರೇನು ಹೇಳ್ತಾರೆ, ಜಿಲ್ಲಾಧಿಕಾರಿಗಳು ಇವ್ರಿಗೆ ಇಲ್ಲಿ ಯಾರೋ ಮುನ್ಸಿಪಾಲ್ಟಿಗೆ ಒಬ್ಬ ಅಧಿಕಾರಿ ಹಾಕಿಸ್ಕೆ ಬಂದವರಂತೆ, ಅವನು ಬೇಕಾದ್ರೆ ಡಿ ಸಿ ಆಫೀಸ್ನೇ ಬರ್ಕೊಡ್ತೀನಿ ಅಂತಾರೆ, ಅಂಥ ಗಿರಾಕಿ. ಅವನು ಅವನೆಲ್ಲ ಸಸ್ಪೆಂಡ್ ಆಗಿತ್ತಂತೆ, ಅಂಥ ಗಿರಾಕಿ ತಂದವ್ರೆ ಅಲ್ಲಿ ಲೋಕಲ್ನರೆ. ನಾನು ಅವ್ರಿಗೆ ಹೇಳೋದು ಇಷ್ಟೇ ನೋಡಿ, ಶಾಸಕರ ಲೋಕಾಯುಕ್ತ ರೆಡಿ ಆಯ್ತಾ ಆಗಿದ್ದರೆ ಈಗ ಅಲ್ಲಿ ಅವೆಲ್ಲ ಯಾಕೆ ಆ ಪರಿಸ್ಥಿತಿ ಐತೆ ಅವ್ರಿಗೆ ಹೇಳಿದ್ದಾರೆ ಶಾಸಕರು. ಅದ್ರ ಮೇಲೂ ಅನುಭವಿಸ್ಕೊತೀನಿ ಅಂದರೆ ಮೀಟಿಂಗ್ನಲ್ಲಿ ಅವರೇ ಕೂತ್ಕೋತಾರೆ, ಮೀಟಿಂಗ್ ಕರೆಸ್ತಾರೆ, ಏನೇನು ನಡೆದಿದೆ ಅದ್ರ ಬಗ್ಗೆ. ಆಮೇಲೆ ನಾಳೆ ಹೋಗಿ ಯಾರೋ ಮಾತಿಗೆ ಬಲಿ ಹಾಕ್ಕೋಬೇಡಿ ಅಂತ ಅವರು ಮನವಿ ಮಾಡ್ತಾವ್ರೆ ಅಷ್ಟೇ ಅವ್ರಿಗೆ. ಜೆ ಡಿ ಎಸ್ ಸದಸ್ಯರಲ್ಲ, ಬಿ ಜೆ ಪಿ ಅಧ್ಯಕ್ಷ, ಅವರ ಮುನ್ಸಿಪಾಲ್ಟಿ ಅಧ್ಯಕ್ಷ ಬೀಗ ಹಾಕಿರೋದು. ಅವರು ಬಿಲ್ ಮಾಡಿಕೊಡಿ ಅಂತ ಹೇಳಿ ಅಕೌಂಟ್ ಆಫೀಸರ್ ಮಾಡಿಸಿಲ್ಲ, ಅದಕ್ಕೆ ಬಿಲ್ ಬೀಗ ಹಾಕಿದ್ರು. ತಾವೆಲ್ಲ ಮಾಧ್ಯಮದವ್ರು ಹೋಗೋದು ಗೊತ್ತಾಗಿ ಅವ್ರು ಬೀಗ ತೆಗೆದಿದ್ದಾರೆ ಅಷ್ಟೇ. ಅದೆಲ್ಲ ಸರಿಪಡಿಸಮ್ ನಡೀರಿ ಸರ್, ನಾವು ಕೇಳ್ತಾರೆ ಯಾವ್ದು ಬಿಲ್ ಮಾಡಿಬಿಡಿ ಮತ್ತೊಂದು ಮಾಡಿಬಿಡಿ, ಮಾಡೋಣ. ಒಂದು ನಿಮಿಷ ಎಲ್ಲ ಹಾಕಿ ಮಾಡ್ತೀರಾ, ಆಪ್ ಟು ರೆಕಾರ್ಡ್ ಹೇಳ್ತೀನಿ ಹೇಳ. ಆದರೂ ಜನ ಉಳಿಸ್ಕೊಂಡಿದ್ದಾರೆ. ಈಗ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಬಂದಿದೆ, ಅವ್ರು ಒಳ್ಳೆಯದಾಗಲಿ, 5 ವರ್ಷ ಒಳ್ಳೆ ಕೆಲಸ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಅವರು ಗ್ಯಾರಂಟಿ ಕಾರ್ಡ್ ಕೊಟ್ಟವ್ರೆ, ಆ ಗ್ಯಾರಂಟಿ ಕಾರ್ಡ್ನು ಜನಕ್ಕೆ ಅದೇನೇನು ಗ್ಯಾರಂಟಿ ಕೊಟ್ಟವ್ರೆ ಅದನ್ನು ಕೊಡಲಿ, ನಮಗೆ ಬೇಡ ಅನ್ನಲ್ಲ. ಒಟ್ಟಿನಲ್ಲಿ ನಾವು ವಿರೋಧ ಪಕ್ಷದಲ್ಲಿ ಅವತ್ತು ಹಿಡಿದು ಬರೆದವರು ವಿರೋಧ ಪಕ್ಷದಲ್ಲಿ ಕೂತು ಕೆಲಸ ಮಾಡ್ತೀವಿ ಅಂತ. ಈಗ 4 ವರ್ಷ ಬಿ ಜೆ ಪಿ ಕುಮಾರಸ್ವಾಮಿ ಸರ್ಕಾರ ಹೋದ್ಮೇಲೆ 4 ವರ್ಷ ನಾವು ಇದು ವಿರೋಧ ಪಕ್ಷದೇ ಇದ್ದು ಈಗ ರಾಷ್ಟ್ರೀಯ ಪಕ್ಷಗಳ ಮುಖಂಡರುಗಳ ಸೋತಿರುವಾಗ ನಮ್ದೇನೈತೆ ಗೊತ್ತಾಯ್ತು ಸರ್, ನಮ್ಮದು ಪ್ರಾದೇಶಿಕ ಪಕ್ಷ. ಅದರಿಂದ ನಾನು ಜಿಲ್ಲೆಯ ಜನತೆಗೆ ನಮ್ಮ ಪಕ್ಷನ 4 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸಿದ್ದೀನಿ. 1 ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 1,500 ವೋಟಲ್ಲಿ ಹೋಗಿದೆ, ನಮ್ಮಿಂದನೇ ಹೋಗಿದೆ. ಮುಂದಿನ ದಿನದಲ್ಲಿ ಅದು ಸರಿಪಡಿಸ್ಕೋತೀವಿ.
ಅದಕ್ಕೆ ಧೃತಿಗೆಡಬೇಕಾದಂತ ಇಲ್ಲ. ಇವೆಲ್ಲ ನೋಡಿದ್ದೀನಿ ಚುನಾವಣೆನ 1991ರಲ್ಲಿ 89 ಇರಬೇಕು ಎಂಟೈರ್ ಪೂರ್ತಿ ಎಂಟಕ್ಕೆಂಟು ನಾವು ಸೋತು. ಮತ್ತೆ ಒಂದೇ ವರ್ಷದಲ್ಲಿ 89 ಇರಬೇಕು. ಒಂದೇ ವರ್ಷದಲ್ಲಿ ದೇವೇಗೌಡರು ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತರು 91ರಲ್ಲಿ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆಡಳಿತಾರೂಢ ಶಾಸಕರೇ ಇದ್ದು ಅವತ್ತು ನಾವು ಲೋಕಸಭೆ ಗೆದ್ದಿದ್ದೀವಿ. ಗೊತ್ತಾಯ್ತಾ? ಇವೆಲ್ಲ ನೋಡಿದ್ದೀವಿ. ಆದ್ದರಿಂದ ಇವತ್ತು ಈ ಜಿಲ್ಲೆ ಕೆಲವು ಅಭಿವೃದ್ಧಿಗಳು ನಿಂತಿತ್ತು. ಮುಂದೆ ನೋಡೋಣ ಟೈಮ್ ಏನೇನು ಬರುತ್ತೆ. ಏಕೆಂದರೆ ಇವತ್ತು ಕೋಪವಾದಿಗಳನ್ನ ದೂರ ಇಡಬೇಕು ಅಂತೇಳಿ ಕೆಲವು ಸಂಘಟನೆಗಳು ಇವತ್ತು ರಾಷ್ಟ್ರೀಯ ಪಕ್ಷಕ್ಕೆ ಮೆಜಾರಿಟಿ ಕೊಟ್ಟವು. ಒಂದು ಕಡೆ ಏನಾಯಿತು, ಕೆಲವು ಕಡೆ ಕೋಮುವಾದಿಗಳು ಮತ್ತು ಇವರಿಬ್ಬರು ಸೇರ್ಕೊಂಡು. ಅದರಿಂದ ನಾನು ಯಾರ ಬಗ್ಗೆ ಏನು ಹೆಚ್ಚಿಗೆ ಹೇಳಲ್ಲ. ಜಿಲ್ಲೆಯಲ್ಲಿ ಜನ ನಮಗೆ ದೇವೇಗೌಡರ ಒಂದು ಇದರಿಂದ 4 ಕ್ಷೇತ್ರದಲ್ಲಿ ಗೆಲ್ಲಿಸಿದ್ದಾರೆ. ಒಂದು ಕ್ಷೇತ್ರದಲ್ಲಿ ಕಲ್ಪದ ಮತ್ತೆಲ್ಲ ಇದೆ. ಇನ್ನೆರಡು ಕ್ಷೇತ್ರ ಒಂದು ಕಾಂಗ್ರೆಸ್ಸು, ಒಂದು ಬಿ ಜೆ ಪಿ ಆಗಿದೆ. ಅದಕ್ಕೇನು ಧೃತಿ ಕಟ್ಟಬೇಕಾದ್ದರಿಂದ ಮುಂದಿನ ದಿನಗಳಲ್ಲಿ ಹೋರಾಟ ಮುಂದುವರಿಸ್ತೇವೆ. ಜಿಲ್ಲೆಯ ಜನತೆಗೆಲ್ಲ ನಮಗೆ ಮತದಾರ ಬಂಧುಗಳಿಗೆ ಇರೆಸ್ಪೆಕ್ಟಿವ್ ಪಾರ್ಟಿ ಕೊಟ್ಟಿದ್ದಾರೆ. ಆದ್ದರಿಂದ ಅವ್ರಿಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ. ಸರ್, ಅದು ಸರ್ ಅದು ಕೆಲವು ಇದನ್ನ ಸುಳ್ಳು ಮಾಹಿತಿಗಳು ಕೊಟ್ಕೊಂಡು ಮಾಡಿದ್ದಾರೆ. ಅದು ಏನಾಗಲ್ಲ. ಅದೆಲ್ಲ ಇನ್ನೂ 5 ವರ್ಷ ಟೈಮ್ ಐತಲ್ಲ ಸರ್ ನನಗೆ, ಅದೆಲ್ಲ ಸರಿಪಡಿಸ್ಕೊಳ ಬಿಡಿ. ಎಲ್ಲೆಲ್ಲಿ ಏನೇನು ಐತೆ ಅನ್ನ, ಇನ್ನೂ 5 ಇಯರ್ಸ್ ಟೈಮ್ ಐತಲ್ಲ, ಅದಕ್ಕೆಲ್ಲ ಮಾಡಿ ಏನು ಸರಿಪಡಿಸ್ಕೋಬೇಕು ಸರಿಪಡಿಸಿ. ಮಂಡ್ಯದಲ್ಲಿ ಆಗಿದ್ದು ನೋಡಿ ಸರ್, ಅಲ್ಲಿ ಏನಾಗಿದೆ ಅಂದರೆ ಈಗ ಬಿ ಜೆ ಪಿ ಕಾಂಗ್ರೆಸ್ ಇಬ್ಬರು ಜೆ ಡಿ ಎಸ್ ತೆಗಿಬೇಕು ಅಂತ ತಾನೆ ಎಲ್ಲ ಕಡೆ. ಈಗ ಆಸ್ತಕ್ಕೂ ಪ್ರೈಮ್ ಮಿನಿಸ್ಟರ್ ಬಂದು ಹೋದ್ರಪ್ಪ, ಮಂಡ್ಯದಲ್ಲೂ ಪ್ರೈಮ್ ಮಿನಿಸ್ಟರ್ ಚನ್ನಪಟ್ಟಕ್ಕೆ ಬಂದು ಹೋದ್ರು, ಆದರೂ ಕುಮಾರಸ್ವಾಮಿ ಗೆಲ್ಲಿಲ್ವಾ. ಈಗ ಬಿ ಜೆ ಪಿಯ ಮುಖಂಡರುಗಳೇ ಇವತ್ತೇನಾರು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಬರಬೇಕಾಗಿದ್ದರೆ ಅವರ ಒಂದು ಕೆಲವು ತಪ್ಪು ಕಲ್ಪನೆಯಿಂದ ಇವತ್ತು ಬಿ ಜೆ ಪಿ ಮುಖಂಡರಿಂದಲೇ ರಾಜ್ಯದಲ್ಲಿ ಕಾಂಗ್ರೆಸ್ 100 ಸೀಟ್ ಬರಬೇಕಾಗಿದೆ ಅಂತ ಹೇಳಿ. ಕಾಂಗ್ರೆಸ್ ಕೋಟ್ ಹೆಚ್ಚುವರಿ ಅಂದರೆ ನೀವು ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ದೀರಿ. ಬಿ ಜೆ ಪಿ ನಮ್ಮ ವೋಟ್ ತಾಂಡಾಗ 5% ಹೆಚ್ಚಿಗೆ ಕಾಂಗ್ರೆಸ್ ಬರಲ್ ಬಿಟ್ರೆ, ಬಿ ಜೆ ಪಿಯವರು ತಾಂಡವ್ರೆ ಕಾಂಗ್ರೆಸ್ನವರು ತಾಂಡವ್ರೆ, ಕಾಂಗ್ರೆಸ್ನವರು 1-3% ತಾಂಡ್ರೆ ಬಿ ಜೆ ಪಿಯವರು 1% ನಮ್ಮ ವೋಟ್ ಹೇಳಿದವ್ರೆ. ಈಗ ಮಂಡ್ಯದಲ್ಲಿ ಒಂದು ನಿಮಿಷ ಹೇಳ್ತೇನೆ, ನಮ್ಮಲ್ಲೇ 3 ಕ್ಯಾಂಡಿಡೇಟ್ ಆದ್ರೆ ನೋಡ್ರೆ, ನಾಗಮಂಗಲದಲ್ಲಿ 3 ಕ್ಯಾಂಡಿಡೇಟ್ ಆದಿರುವ ಆಗ ಪರ್ಸೆಂಟೇಜ್ ಏನಾಗುತ್ತೆ? ನಾಗಮಂಗಲದಲ್ಲಿ ನಮ್ಮ ಪಾರ್ಟಿಲಿ ಇದ್ದರೆ ಒಬ್ಬ ಎಂ ಪಿ ಮಾಡಿದ್ರಪ್ಪ, ಇನ್ನೊಬ್ಬ ಇವರಿದ್ದರು, 3 ಜನ ಬಂದಿರುವ 3 ಜನ. ಶ್ರೀರಂಗಪಟ್ಟಣದಲ್ಲಿ ನಮ್ಮ ಪಾರ್ಟಿಲಿ ಇದ್ದರೆ ಒಬ್ಬರು ಎಂಟೇಜಂತ 8,000 ವೋಟ್ ತಗೊಂಡಿಲ್ವ. ಬಿ ಜೆ ಪಿ ದುಡ್ಡು ಕೊಟ್ಟು ನಮ್ಮ ಸೋಲಿಸ್ಲೇಬೇಕು ಅಂತ ಅಲ್ಲಿ 15-20,000 ಶ್ರೀರಂಗಪಟ್ಟಣದಲ್ಲಿ ತಗೊಂಡಿಲ್ವ. ಮಂಡ್ಯ ಸಿಟಿ ಬರೋವರೆಗೆ 9,000 ಲೀಡ್ ಇದ್ದೆ ನಾವು ಮಂಡ್ಯ ಜಿಲ್ಲೆ. ಅಲ್ಲಿ ಅಲ್ಪಸಂಖ್ಯಾತರು ವೋಟ್ ಆಗ್ತಿಲ್ಲ, ಅಲ್ಪಸಂಖ್ಯಾತರು ವೋಟ್ ಒಂದು ಅವರು ಈಗ ಉದಾಹರಣೆಗೆ ಶಿವಮೊಗ್ಗದಲ್ಲಿ ಏನಾಯಿತು, ಅಲ್ಲ ಚಿಕ್ಕಮಗಳೂರಲ್ಲಿ ನಮ್ಮ ಪಾರ್ಟಿ 40,000 ವೋಟ್ ಕೊಟ್ಟಾಯ್ತು. 30,000 ಯಾರು ನಿಂತಿದ್ರು 30,000 ಬರ್ಬೋದು. ಅಲ್ಲೇನಾಯ್ತೆ,
ಕೆಲವು ಇರ್ತಾವೆ ಕೆಲ ನಾವೀಗ ಇದರ ಸಪೂರ್ತು ಸರಿಪಡಿಸ್ಕೊಳ್ತೀವಿ. ಅದನ್ನ ಆಯ್ತಲ್ಲ ಸರ್, ಕೆಲವು ಕಡೆ ಅದಾಗಿರ್ತದಲ್ಲ. ಈಗ ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಟೈಮ್ ಇದೆ, ಇನ್ನು 5 ವರ್ಷ ಟೈಮ್ ಐತೆ, ಸರಿಪಡಿಸ್ಕೊಳ್ಳೋಣ. ಎಂ ಪಿ ಎಲೆಕ್ಷನ್ ಏನು ಮಾಡಬೇಕು ಅದೆಲ್ಲ ಮಾಡ್ತೀವಿ. ಏನು ನಮ್ಮ ಜಿಲ್ಲಾ ಪಂಚಾಯತ್ಗೂ ಮಾಡ್ತೀವಿ, ಎಂ ಪಿಗೂ ಮಾಡ್ತೀವಿ, ತಾಲೂಕು ಪಂಚಾಯತ್ಗೂ ಮಾಡ್ತೀವಿ. ಏನು ರೀ ಎಲೆಕ್ಷನ್ ಮಾಡಲಿ, ಯಾರು ಬೇಡ ಅಂದ್ರೆ ರೀ ಎಲೆಕ್ಷನ್ ಮಾಡಿದ್ರೆ ಚುನಾವಣೆ ನಾನು ನನ್ನ ಕೈಲಿ ಐತೆ ಮಾಡಿಸೋದು. ಚುನಾವಣೆ ಐತೆ ಹೇಳಿ ಮಾಡ್ಸೋಕೆ ಹೇಳಿ, ಯಾರು ಬೇಡ ಅಂದರು. ಸರ್ ಬೇಲೂರು ಲಿಂಗಾಯತ ಪ್ರಾಬಲ್ಯ ಇದ್ದಿದ್ದು, ಲಿಂಗಾಯತ ಅಭ್ಯರ್ಥಿ ಇದ್ದಿದ್ದು, ಆದರೂ ಜೆ ಡಿ ಎಸ್ ಗೆ ಮೈನಸ್ ಆಗಿದೆ. ಮೂರನೇ ಸ್ಥಾನ ಈಗ ಹಣಬಲ ಪ್ರಧಾನಮಂತ್ರಿನೇ ಜೆ ಡಿ ಎಸ್ ಶಾಸಕರು ಸೋಲಿಸ್ಬೇಕು ಅಂತ ಇಲ್ಲಿ ಬಂದರೆ ಏನಾಗುತ್ತೆ? ಕುಮಾರಸ್ವಾಮಿ ಕ್ಷೇತ್ರಕ್ಕೆ ಬಂದ್ರಪ್ಪ, ಆದರೆ ಕುಮಾರಸ್ವಾಮಿಗೆ ಜನ ಕೈ ಹಿಡಿದ್ರು ಮಾಡಿದ್ರು. ಪ್ರಧಾನಮಂತ್ರಿನೇ ಬಂದು ಬೇಲೂರಲ್ಲಿ ಕೂತ ಏನು ಮಾಡೋಕ್ಕಾಗತ್ತೇಳಿ ಕಾಂಗ್ರೆಸ್ ಒಂದು ಕಡೆ ಅಲ್ಪಸಂಖ್ಯಾತ ನಮಗೆ ಅದು ಬೇರೆ ಹೊಡೆತ ಹಾಸನದಲ್ಲಿ ಬಿಟ್ಟರೆ ಬೇರೆ ಕಡೆ ಸಕಲೇಶ್ಪುರದಲ್ಲೂ ಅಷ್ಟೇ. ಪಾಪ ಕೆಲವು ಕಡೆ ಪ್ರಾಮಾಣಿಕವಾಗಿ ಇರೋರು ಕೊಟ್ಟವರು ಅಲ್ಪಸಂಖ್ಯಾತ, ಎಲ್ಲ ಕಡೆ ನಮಗೇನು ವಿರೋಧ ಮಾಡಿಲ್ಲ. ಈ ಸರಿ ಕೆಲವು ಓಟ್ಸ್ ಏನಿದೆ ಅನ್ನೋದು ನೋಡಿ ಹೇಳ್ತಾರೆ. ನನಗೆ ಗೊತ್ತಿಲ್ಲಪ್ಪ, ನಾವು ಹೇಳೋದು ಅದನ್ನ ನೋಡ ದೇವ್ರ ಜನ ಕೊಡ್ಲಿ ಅಂತೀವಿ. ಬೇಡ ಅನ್ನೋದೇ ಕೊಡದವ್ರು ಏನು ಈಗ 10 ವರ್ಷ ಕೊಟ್ಟೇ ಇರಲಿಲ್ವಲ್ರಿ? 5 ವರ್ಷ ಯಡಿಯೂರಪ್ಪನವರಿದ್ರು, 5 ವರ್ಷ ಸಿದ್ದರಾಮಯ್ಯನವರಿದ್ರು, ಅಲ್ವಾ ಸ್ವಾಮಿ? 5 ವರ್ಷ ಯಡಿಯೂರಪ್ಪನವರಿದ್ರಲ್ಲ, 2008-13 ಯಡಿಯೂರಪ್ಪನವರು, 13-18 ಸಿದ್ದರಾಮಯ್ಯನವರು. ಆಯಿತು, 10 ವರ್ಷ ಏನೂ ಆಗಲೇ ಇಲ್ಲ. ಕುಮಾರ್ ಬಂದರು ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಕೋಟೆ ಕೊಡಿಸ್ತೀನಿ ಬಿಡ್ರಿ, ಮೆಡಿಕಲ್ ಕಾಲೇಜಿಗೆ ಕೊಡಿಸ್ತೀನಿ ಬಿಡ್ರಿ, ದುರ್ದಶಂಕರ ಕುಡಿಯೋ ನೀರು ಕೊಡಿಸ್ತೀನಿ ಬಿಡ್ರಿ, 300 ಕೋಟಿಗೆ ರಸ್ತೆಗಳಿಗೆ ಹಣ ಕೊಟ್ಟಿದ್ವಿ ನಾವು. ನೋಡೋಣ ಏನಾಯ್ತು. 5 ವರ್ಷ 10 ವರ್ಷನೇ ತಾಳ್ಮೆಯಿಂದ ತಡೆದಿದ್ದೀವಿ. 5 ವರ್ಷ ಬಿ ಜೆ ಪಿ ಗೌರ್ಮೆಂಟು, 5 ವರ್ಷ ಕಾಂಗ್ರೆಸ್, ಈ ಇನ್ನೊಂದು 5 ವರ್ಷ ತಾಳ್ಮೆಯಿಂದ ಇದ ಯಾವ ಪರಿಣಾಮನೂ ಇಲ್ಲ. ನಾವೀಗ ಟೋಟಲಿ ಎಂ ಪಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ 5.5 ಲಕ್ಷ ವೋಟ್ ತಗೊಂಡಿದ್ದೀವಿ, ಇನ್ಕ್ಲೂಡಿಂಗ್ ಕಡು. ಗೊತ್ತಾ ಸರ್, ಕರೆಕ್ಟ್ ನೀವು ಹೇಳ್ತಾ ಇರೋದು. ಯಾರು ಇದಾರೆ ಸರ್? ಕಾಂಗ್ರೆಸ್ಗೂ ನಮಗೂ ಎಷ್ಟೈತೆ? ಎಲ್ಲಿ 32,000 ನಾವು ಇರಲಿ ಬಿಡಿ. ಏನು ಹೋದ ಸರಿ ಏನಿತ್ತು ಅರಸೀಕೆರೆಯಲ್ಲಿ 1991 ಎಷ್ಟಿತ್ತು ಗಣಸಿ ಮತ್ತೆ ಅರಸೀಕೆರೆ? ಅರಸೀಕೆರೆ ಗಣಸಿ ಎಷ್ಟಿತ್ತು ಸರ್ 1991? ಗೆಲ್ಲಿಲ್ವಾ? ಏನೇನಾಗಬೇಕು ಅವೆಲ್ಲ ಕಾಲ ಇರುತ್ತೆ, ನೋಡ್ತಾ ಇರಿ. ದೇವರು ಸುಮ್ಮನೆ ಕೂತಿರ್ತಾರೇನ್ರಿ? ದೇವರು ಇನ್ನೂ ಶಕ್ತಿ ಇದೆ. ಈ ಪಕ್ಷ ದೃಢ ಈಗ ಇನ್ನೊಂದು ವಾರದಲ್ಲೇ ಮೀಟಿಂಗ್ ಕರೀತಾ ಇದ್ವಿ, ರಾಜ್ ಮಾಡ್ತೇವೆ ಯಾವ ರೀತಿ ಏನೇನು ಮಾಡಬೇಕು, ಯಾವ ರೀತಿ ಸಜ್ಜಾಗಬೇಕು ನೋಡೋಣ. ಎಲ್ಲ ಇವನ್ನ ನಮ್ಮ ಲೀಡರ್ಗಳು ಸೋತವರು ಗೆದ್ದವರು ಎಲ್ಲರೂ ಕರೀತೀವಿ. ಬೆಂಗಳೂರು ಏನು ಸರ್ ಈಗ ಅದು ನೀವೇ ಹೇಳಬೇಕಪ್ಪ. ಎಲ್ಲ ಜನ ಯಾಕೆ ನಾನು ಹೇಳಕ್ಕೆ ಹೋಗೋದು ಸರಿ ಇಲ್ಲ. ಜನ ಏನು ತೀರ್ಮಾನ ಮಾಡಿದ್ರೆ ಅದಕ್ಕೆ ಭಾಗಿಯಾಗಬೇಕು. ಏನಣ್ಣ ಅಲ್ಪಸಂಖ್ಯಾತರು ಕೈ ಹಿಡಿದವ್ರೆ ಅಂದರೆ ನಾನು ಇಲ್ಲ ಅಂತ ಹೇಳಿದ್ದೀನಿ ಅಂದರೆ ಅಲ್ಪಸಂಖ್ಯಾತರು ಕೈ ಹಿಡಿದಿಲ್ಲ ಅಂತ ಹೇಳಿದೀವ? ಈ ರಾಷ್ಟ್ರದಲ್ಲಿ ಏನಾದ್ರು ಅಲ್ಪಸಂಖ್ಯಾತರಿಗೆ
ಅಧಿಕಾರ ಕೊಟ್ಟಂತ ವ್ಯಕ್ತಿ ಯಾರ್ಯಾರು ಇದ್ದ ದೇವೇಗೌಡರು ಅದೇನಾಗಿದೆ ಈಗ ಅದು ಕೆಲವು ಮುಖಂಡರುಗಳು ಅದನ್ನ ಮುಚ್ಚಿಡ್ತಾರೆ ಬ್ಯಾಕ್ವರ್ಡ್ಸ್ ಇರ್ಬೋದು ಇವರಿಗೆ ಯಾರು ಕೊಟ್ಟ 50 ವರ್ಷದ ಕಾಂಗ್ರೆಸ್ ಕೊಟ್ಟಿತ್ತ ಏನಾಯ್ತು ಎರಡು ರಾಷ್ಟ್ರೀಯ ಪಕ್ಷಗಳಿಂದ ಪ್ರಾದೇಶಿಕ ಪಕ್ಷ ತೆಗಿಬೇಕು ಅಂತ ಪಾಪ ಹಗಲು ರಾತ್ರಿ ಹೋರಾಟ ಮಾಡಿದ್ರು ಒಂದು ಸ್ವಲ್ಪ ಈ ಬಿಜೆಪಿಯ ಮುಖಂಡರಿಗೆ ಕಾಂಗ್ರೆಸ್ ಮುಖಂಡರು ಥ್ಯಾಂಕ್ಸ್ ಹೇಳ್ಬೇಕಾಯ್ತು ಏನಾದ್ರು ಕಾಂಗ್ರೆಸ್ ಕೆಲವು ಬಿಜೆಪಿಯ ಮುಖಂಡರಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಆಗಿದೆ ಅಂತ ನನ್ನ ಒಂದು ಭಾವನೆ ಅದು ಗೊತ್ತಿಲ್ಲಪ್ಪ ನನಗೆ ಅವರು ದೊಡ್ಡವರಿದ್ದಾರೆ ಅವ್ರ ಲೆವೆಲ್ಲಿ ನಾವು ಮಾತಾಡೋಕ್ಕಾಗಲ್ಲ ಅವ್ರು ಎತ್ತರವಾಗಿ ಬೆಳೆದಿದ್ದಾರೆ ನಾವು ಅಷ್ಟೇ ನಾನು ನಮ್ಮ ನೋಡ್ರಿ ಜಿಲ್ಲೆಗಳಿಗೆ ಯಾವುದೇ ಸಮಾಜಕ್ಕೆ ಅಲ್ಪಸಂಖ್ಯಾತರು ಇರ್ಬೋದು ಬ್ಯಾಕ್ವರ್ಡ್ಸ್ ಇರ್ಬೋದು ಎಸ್ ಸಿ ಎಸ್ ಟಿ ಇರ್ಬೋದು ಯಾವುದೇ ಸಮಾಜಕ್ಕೆ ಯಾವುದೇ ಅನ್ಯಾಯ ಆಗೋದಕ್ಕೆ ಬಿಡಲ್ಲ ಕಾಂಗ್ರೆಸ್ ಆಡಳಿತ ಬಂದ್ರೆ ನಾವು ಇದನ್ನ ಹೆದರ್ಕೊಂಡು ಹೋಗ್ಬಿಟ್ರೆ ಅದೆಲ್ಲ ನಾವೇನು ಹೆದರ್ಕೊಂಡು ಹೋಗೋದು ಎಂತೆಂತ ಎದುರಿಸಿದೀವ್ರಿ ಈಗ ನಾಲ್ಕು ಜನ ಎಮ್ ಎಲ್ ಎಗಳಿದ್ದೀವಿ ಫೋರ್ ಎಮ್ ಎಲ್ ಎಸ್ ಗೊತ್ತಿಲ್ಲ ಸರ್ ನನಗೆ ನಾನೇನ್ ಮಾಡಲಿ ಸರ್ ನಾನು ಅದು ನಮ್ ಲೀಡ್ ನೀವೇ ಪತ್ತೆ ಹಚ್ಚಬೇಕು ಅದಕ್ಕೆ ಆದ್ರೆ ಮಾಧ್ಯಮದವರಿಗಾದ್ರೆ ಏನಂತ ಈಗ ಮಾಧ್ಯಮದವರಿಗೆ ಎನ್ನುವುದು ಹಕ್ಕಿದೆ ಗೊತ್ತಾಯ್ತು ಸರ್ ಈಗ ನಂದೇ ಹೇಳಿದ್ರಪ್ಪ ಈಗ ನಮ್ಮ ಕೆಲವು ಮಾಧ್ಯಮದವ್ರು ಒಳಗೆ ಸಿಗುದನ್ನು ಬರೆದ್ರು ಏನೇನು ಬರೆದ್ರು ಗೊತ್ತಾ ನಾನಾದ್ರೂ ರಿಯಾಕ್ಟ್ ಮಾಡಕ್ ಹೋದ ಕೆಲವು ಆ ಟೈಮ್ ಚುನಾವಣೆ ಟೈಮ್ ನಂದೆ ಪುರಸಭೆಯಲ್ಲಿ ನನ್ನ ಮಗ ಎಮ್ ಎಲ್ ಸಿ ಎಲೆಕ್ಷನ್ ನಿಂತ 23 ಜನ ನಾವು ಪುರಸಭೆಯವರು ವಿರುದ್ಧವಾಗಿ ಓಟ್ ಹಾಕ್ತಾರೆ ರೇವಣ್ಣ ಮಗ ಸೋಡ್ತಾರೆ ಅಂತ ಗೆಲ್ಲಿಲ್ವ ನಾನೇನಾಯ್ತು ಅಂದ್ರೆ ವಲಯಶೇಪುರಕ್ಕೆ ಅಲ್ಲಿ ಒಂದ್ ಸ್ವಲ್ಪ ತಾಳ್ಮೆ ಕೆಂಚೇಗೌಡ ತಾಳ್ಮೆಯಿಂದ ಕೇಳ್ಬೇಕ್ರಿ ಈಗ ಕೆಂಚೇಗೌಡರು ಸ್ವಲ್ಪ ಹಿರಿಯರಿದ್ದೀವಿ ನೀವು ಅಲ್ಲ ತಡೆರಿ ನೀವು ತಡೆರಿ ಅಲ್ಲ ಅನುಭವ ಪತ್ರಕರ್ತರು ನೀವು ಅಲ್ಲಿ ನಂಜು ನೋಡ್ರು ಪಕ್ಕದಲ್ಲಿ ಕೂತವ್ರು ಅವ್ರು ಕೇಳಿ ಅವ್ರ ಎದುರುಗಡೆ ಏನ್ ನಡೀತು ಅಂತ ಅವರು ಗೋಪಾಲಣ್ಣ ಇದ್ರು ಆಗ್ತಿರ ನಂದು ಮುಗಿಸಿದ ಮೇಲೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಸಿಎಂ ಆಯ್ಕೆ ಬಗ್ಗೆ ಸಾಕಷ್ಟು ಕಸರತ್ತು ನಡೀತದೆ ಅಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಸಿಎಂ ಆಯ್ಕೆ ಸಂಬಂಧಪಟ್ಟ ಈಗ ನಾನು ಸಿಎಂ ಯಾರೇ ಆದ್ರೂ ಸ್ವಾಗತ ಮಾಡ್ತೀನಿ ಮಾಡಿ ಈ ರಾಜ್ಯದ ಅಭಿವೃದ್ಧಿ ಮಾಡಲಿ ಅವರು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ ನಿನ್ನೆ ಬೇರೆ ಬಿಜೆಪಿಯವರು ಅಧಿಕಾರದಿಂದ ಇಳಿಯುವಾಗ ಒಂದು ಶಾಕ್ ಕೊಟ್ಟಿದ್ದಾರೆ ರಾಜ್ಯದ ಜನಕ್ಕೆ ಎಲೆಕ್ಟ್ರಿಕಲ್ ಶಾಕ್ 70 ಪೈಸೆ ಒಂದು ಯೂನಿಟಿ ಜಾಸ್ತಿ ಮಾಡಿದ್ರೆ ಅದನ್ನ ಇಳಿಸ್ಲಿ ಅವ್ರೇನು ಗ್ಯಾರಂಟಿ ಕಾರ್ಡ್ ಪ್ರತಿ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ ಕೊಟ್ಟವ್ರನ್ನ ಸರ್ ಹೋಗಿ ಹಾಗೆ ಟೀಚ್ ಮಾಡಿದ್ದಾರೆ ಈ ದೇಶದ ಪ್ರಧಾನಮಂತ್ರಿಗಳೇ ಅವ್ರಿಗೆ ಶುಭಾಶಯ ಕೋರಿ ತೆಳಗಡೆ ಒಂದು ವರ್ಡ್ ಹೇಳಿದ್ರು ಅಲ್ವಾ ಗೋಪಾಲಣ್ಣ ಅವ್ರು ಕೊಟ್ಟಿರೋ ಗ್ಯಾರಂಟಿನ ಪೂರೈಸ್ಲಿ ಗೊತ್ತಿಲ್ಲ ಸರ್ ನನಗೆ ನಾವೇನು ಸರ್ಕಾರ ಇಲ್ಲ ಈಗ ಅವ್ರು ನಡೆಸೋರು ಅವ್ರಿಗೆ ಅನುಭವ ಇರೋದು ನಾನು ಎಲೆಕ್ಟ್ರಿಕ್ ಮಂತ್ರಿಯಿಂದ ಇಳಿದು 10 ವರ್ಷ ಆಯಿತು ನನ್ನ ಎಲೆಕ್ಟ್ರಿಕ್ ಮಂತ್ರಿನೂ ತಪ್ಪಿಸಿರೋದು ಅವರೇ ನಮಗೇನು ಹೇಳ ಸರ್ ನಮಗೇನು 5 ವರ್ಷ ಗ್ಯಾರಂಟಿ ಮಾಡ್ತೀವಿ ಗ್ಯಾರಂಟಿ ಮಾಡಲಿ
ನೋಡ್ರಿ, ಅದು ವೈಯಕ್ತಿಕವಾಗಿ ನನಗೆ ಗೌರವ ಇದೆ ಅವ್ರ ಬಗ್ಗೆ. ನಾನೇನು ಇವತ್ತಿಂದ ಹೇಳ್ತಾ ಇಲ್ಲ, ನನಗೆ ವೈಯಕ್ತಿಕ ಗೌರವ ಇದೆ. ಅದು ನನ್ನ ಅವರ ವಿಶ್ವಾಸ ಬೇರೆ, ರಾಜಕೀಯ ಬೇರೆ. ನಾನೇನು ಅದಕ್ಕೆ ನಾನೇನು ಇದಕ್ಕೆ ನಾನು ಎಂದು ನಾನು ನೋಡ್ರಿ, ನಾನು ನಿಮಿಷ ಹೇಳೋರಿಗೆ ಕೇಳ್ರಿ, ನನಗೇನಪ್ಪ ಮಾಡಿದರೆ ಸಂತೋಷ, ಮಾಡದಲ್ಲೇ ಇದ್ದರೆ ಈಗ ನಾಲ್ಕು ಯಡಿಯೂರಪ್ಪ ಇದ್ರಪ್ಪ 3 ವರ್ಷ ಅವರೇ ಹೇಳಿದರು ನಾನು ಹಾಸನಕ್ಕೆ ಏನು ಮಾಡಲಿಲ್ಲ ಅಂದರು, ನಾನು ಬಿಡಗಾಸ್ತು ಹಾಸನಕ್ಕೆ ಏನು ಮಾಡಲಿಲ್ಲ ಅಂದ್ರಪ್ಪ. ಒಬ್ಬ ಮಾಜಿ ಮುಖ್ಯಮಂತ್ರಿ ಇರೋ ಕಡೆಯಲ್ಲೇ ಕಾಂಗ್ರೆಸ್ 5 ಕಡೆಗೆ ಇದ್ದೆ. ಎಲ್ಲಿ ಯಡಿಯೂರಪ್ಪನ ಕ್ಷೇತ್ರ, ಅವ್ರ ಮಗಂದು ಹೊಂದ್ಬಿಟ್ರೆ ಇನ್ಯಾವ ಗೆದ್ದೆ ಅಲ್ಲಿ ಒಂದು ನಮ್ದಾರ ಒಂದು ಗೆದ್ದೈತೆ, ಎರಡು ಗೆದ್ದವು ಅಲ್ಲಿ ಧಾರವಾಡ ಶಿವಮೊಗ್ಗ, ಎರಡು ಬಿ ಜೆ ಪಿ, ಒಂದು ಜೆ ಡಿ ಎಸ್, ಇನ್ನೆಲ್ಲ ಕಾಂಗ್ರೆಸ್ ಅಲ್ವ ಸರ್. ಮೂರು ಸಿ ಎಂ ಜಿಲ್ಲೆಯಲ್ಲೇ ಒಂದೇ ಆಯ್ತಪ್ಪ. ಇನ್ನು ರೇವಣ್ಣ ಅಟ್ಲೀಸ್ಟ್ 4 ಆರು ಗೆದ್ಕೊಂಡಿದ್ದೀವಲ್ಲ ನಾವು. ಏನಪ್ಪ ಅಂತ ದೊಡ್ಡ ದೊಡ್ಡ ಇವರೇ ಆಗಿದ್ದೆ ಕೆಲವು ನಾಯಕರು ಲೀಡ್ರು ಪಾಪ ಶ್ರೀರಾಮನು, ಅವ್ರ ಬಗ್ಗೆ ನನಗೆ ಗೌರವ ಇದೆ. ಅವ್ರನ್ನ 26,000 ಸೋಲಿಸಿದ್ರಪ್ಪ. ನನ್ ನೋಡ್ರೆ ನಮಗೆ ಡೆವಲಪ್ಮೆಂಟು ಯಾವಾಗ ಮಾಡಬೇಕು, ಈ ನಾವು ಮಾಡಿರೋ ವರ್ಕಿಗೆ ಇನ್ನು ಕೆಲಸ ಮಾಡಿದ್ರೆ ಬಿಜೆಪಿ ಸರ್ಕಾರ ಹೋಯ್ತು ಸರ್, ಡೆವಲಪ್ಮೆಂಟ್ ವರ್ಕ್ ನಿಮ್ಮಾಗಿರ್ಬೋದು. ಈಗ ಒಂದು ನಿಮಿಷ ತಾಳ್ಮೆಯಿಂದ ನಂಜು ನೋಡಿದ್ರು ದಯಮಾಡಿ ಕೇಳಬೇಕು. 5 ವರ್ಷ 2008-13 ಯಡಿಯೂರಪ್ಪನವರಿದ್ದರು ಈ ಜಿಲ್ಲೆಯ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗ್ತಾಯಿದ್ರು ಪ್ರಾಕ್ಟಿಕಲ್ಗೆ. 13-18 ಕಾಂಗ್ರೆಸ್ ಬಂತು, ಅವತ್ತು ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಿಗೆ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಹೋಗ್ತಾಯಿದ್ರು, 10 ವರ್ಷ ಅನುಭವಿಸಿದರು. ಹಾಸನ ಮೆಡಿಕಲ್ ಕಾಲೇಜು 5 ವರ್ಷ ಬಿ ಜೆ ಪಿ ಇತ್ತು, 5 ವರ್ಷ ಇವರಿತ್ತು. ಅಲ್ಲಿ ಏನು ನಾರಂಭಿಸಿದೆ, ಎಮ್ ಸಿ ಎ ನಾರಂಭಿಸಿದೆಯಲ್ಲ, ಆ ನಾರಂಭಿಗೆ ಫುಲ್ಫಿಲ್ ಮಾಡಲಿಲ್ಲ ಅಂತ ಪಿ ಜಿ ಸೀಟೆಲ್ಲ ಓದೋ ನಮ್ಮವು ದೇವೇಗೌಡರು ಇಟ್ಕೊಂಡು ಡೆಲ್ಲಿನಲ್ಲಿ ಆದರೂ ಮಾಡಿಸಿದ್ದೀನಿ. ಗೊತ್ತಾಯ್ತಾ ಸರ್, ಕುಮಾರಣ್ಣ ಬಂದ ತಕ್ಷಣ ಹಾಸನ ಇಂಜಿನಿಯರಿಂಗ್ ಕಾಲೇಜ್ಗೆ ಪ್ರಾಕ್ಟಿಕಲ್ ಇದಕ್ಕೆ 60 ಕೋಟಿ ಕೊಟ್ಟು ಇವತ್ತು ಮಾದರಿ ಮಾಡಿ ತೋರಿಸ್ಕೊಟ್ಟಿದ್ದೀನಿ. 10 ವರ್ಷ ಆದಮೇಲೆ ಅದೇ ಒಂದು ಹೇಳ್ತೀನಿ, ಮೆಡಿಕಲ್ ಕಾಲೇಜ್ಗೆ 330 ಕೋಟಿ ಹಣ ಕೊಡಿಸಿ ಅಲ್ಲಿ ತೋರಿಸಿದ್ದೀನಿ. ನಮ್ಮ 5 ವರ್ಷ ನಮ್ಮ ಹಿರಿಯ ಜೀವಿಗಳು ಪಾಪ ಕೆಲವರು ಇದ್ದಾರೆ ಕೆಲವರು ಇಲ್ಲ, ಆ ಜೀವಿಗಳು ಬಿಸಿಲಲ್ಲಿ ಧರಣಿ ಕೂತ್ಕೊಂಡ್ರು ಫ್ಲೈಓವರ್ ಆಗಬೇಕು ಅಂತ, ಆಸ್ತಾದುದ್ದ ಫೋರ್ ಲೈನ್ ಆಗಬೇಕು, ಗುಂಡಿ ಮುಚ್ಚೋ ಹೆಜ್ಜೆ ಅಂತ ಎಲ್ಲ ತಡೆದು ಹೇಳೋವರಿಗೆ ಅವರೆಲ್ಲ ಆದ್ರೂ 10 ತಿಂಗಳು ಆ ಬಿಸಿಲಲ್ಲಿ ಕೂತ್ಕೊಂಡ್ರು ಆಗಲಿಲ್ಲ, ಎರಡು ರಾಷ್ಟ್ರೀಯ ಪೋಷಕರು. ಆಮೇಲೆ 14 ತಿಂಗಳು ಮಾಡಿ ಪೂರೈಸ್ತೇನೆ ನೋಡ್ರಿ. ಅದನ್ನ ಏನ್ ಮಾಡ್ರಿ ನೋಡ್ರಿ, ಅದನ್ನೆಲ್ಲ ಯಾವ ರೀತಿ ಮಾಡ್ರಿ, ಚನ್ನಪಟ್ಟಣ ಕೆರೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಹೈಟೆಕ್ ಆಸ್ಪತ್ರೆ ಆಯ್ತಾ ಐತೆ ಮುಗ್ದೋತಾರ. ಈಗ 10 ವರ್ಷ ತಗೊಂಡೆ, 10 ತರಕ್ಕೆ ಹಾಸನ ಆಸ್ಪತ್ರೆ 300 ಕೋಟಿ ತರಕ್ಕೆ 10 ವರ್ಷ ಆಯ್ತು. ಇನ್ನು 5 ವರ್ಷ ಬಿಡ್ರೆ 2028 ಮತ್ತೆ ಎಲೆಕ್ಷನ್ ಆಗಲ್ವ? ಏನು ಏನು ಈಗ ಸ್ವರೂಪ ಇದ್ದಾರೆ ಮಾಡ್ತಾರೆ, ಈಗ ಸ್ವರೂಪಕ್ಕೆ ಶಕ್ತಿ ಐತೆ. ರೇ ತಡೆರೇ ಒಂದು ನಿಮಿಷ, ಇದೆಲ್ಲ ಅಭಿವೃದ್ಧಿ ನಿಲ್ಲಿಸಿದ್ರೆ ರೇ ದೇವೇಗೌಡರು ಕರ್ಕೊಂಡೋಗಿ 24 ಫ್ಲೈಓವರು ಕದಬಳ್ಳಿಯಿಂದ 24 ಫ್ಲೈಓವರ್ಗೆ 1800 ಕೋಟಿ ಕೊಡಿಸ್ತೀವಿ.
ಇನ್ಕ್ಲೂಡಿಂಗ್ ಅದನ್ನು ಬೈಪಾಸ್ ಮಾಡಬೇಕಂತ ಅಲ್ಲ ಆಗಿಲ್ಲ ಮಾಡಿಲ್ಲ ನಾನು ಮಾಡಿಸ್ಕೊಂಬರಲಿವ ಡಬಲ್ ಇಂಜಿನ್ ಸರ್ಕಾರ ಇತ್ತು ನಾವು ಮಾಡಿಸ್ತೀವಿ ಹೇಳಿ ಆಯ್ತಾ ಅದು ನೋಡು ಈಗ ಇನ್ನೂ ಎರಡು ದಿನ ಆಗಿಲ್ಲಪ್ಪ ನೋಡ್ರೆ ಹತ್ತು ವರ್ಷ ತಗೊಂಡು ಇದು ಹಾಸನದಲ್ಲಿ ಹಾಸನಕ್ಕೆ ಮುಂದೆ ಕೊಟ್ಟಿ ಕೊಟ್ಟರೆ ಇದು ಹಾಸನ ಬಜೆಟ್ ಅಂದರು ಅವರೇ ಗೊತ್ತಾಯ್ತಾ ಇವತ್ತು ಒಂದು ನಿಮಿಷ ಹೇಳ್ತೀನಿ ಈಗ ಪ್ರಕಾಶ್ ಅವ್ರು ನಮ್ಮ ಕಣ್ ಮುಂದೆ ಇಲ್ಲ ಈಗ ಪ್ರಕಾಶ್ ಅವ್ರು ನಮ್ಮ ಕಣ್ ಮುಂದೆ ಇಲ್ಲ ಅವರ ಮಗನಾರಿವೆ ಜನ ಮತ್ತೆ ಕೈ ಹಿಡಿದು ಈಗ ಕೆಲವರು ಹೇಳಾರಪ್ಪ ಅದನ್ನು ನಾನು ರಿಪೀಟ್ ಮಾಡೋಕ್ಕೋ ನೀವೇ ಪತ್ರಿಕೆಯಲ್ಲಿ ಹೇಳಿದಿರಿ ರೇವಣರೇ ನಿಂತ್ಕೊಳ್ಳಿ ಒಂದು ಓಟ್ ಕಮ್ಮಿ ಆದರೆ ನೀವು ಮತ್ತೆ ನಿಂತ್ಕೊತೀವಿ ಅಂದರು ಅನ್ನೋರು ಜನ ಇವತ್ತು ಪ್ರಕಾಶನ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಅವ್ರ ಮಗನ ಕೇಳಿಸ್ಕೊಟ್ಟವ್ರೆ ಜನ ಇಷ್ಟೆಲ್ಲ ಹೋರಾಟ ಮಾಡಿ ಒಂದು ಲಕ್ಷ ಓಟ್ ತಗೋತೀನಿ ಒಂದು ಲಕ್ಷದಲ್ಲಿ ಸೋಲಿಸ್ತೀನಿ ಅಂದವರು ಇದ್ರು ಆದ್ರೂ ಏನೋ ಈತನ ಅವರಪ್ಪನ ಕ್ವಶನ್ ಜೊತೆ ದುಡ್ದಿದ್ರು ದೇವೇಗೌಡರ ಜೊತೆ ಅಂತ ಮಾಡಿ ಅವ್ರನ್ನು ಒಂದು ಎಮ್ ಎಲ್ ಎ ಮಾಡಿದ್ರೆ ಮಾಡ್ತಾರೆ ಈಗ ನಾನು ಹೇಳೋದು ನೋಡಿ ಸರ್ ದೇವೇಗೌಡರು ಇನ್ನೂ ಒಂದ್ಸಾರಿ ಹೇಳ್ತೀನಿ ಕೇಳಿ ದೇವೇಗೌಡರು ರಾಷ್ಟ್ರದಲ್ಲಿ ರಾಜಕೀಯದಲ್ಲಿ ಸುಮ್ಮನೆ ಕೂತ್ಕೊಳ್ಳೋರಲ್ಲ ಎಂತೆಂಥವ್ ಎದುರಿಸಿದ್ರು ದೇವೇಗೌಡರು 120 ಕಾಂಗ್ರೆಸ್ಸೇ 80 ಬಂತು 120 ಬಿಜೆಪಿನೇ 40 ಬಂದೈತಿ ನಮ್ದು ಯಾವ ಲೆಕ್ಕಕ್ಕೆ ನಮ್ಮನ್ನು ತೆಗಿಯಕ್ಕೆ ಎರಡು ರಾಷ್ಟ್ರೀಯ ಪಕ್ಷಗಳು ಹೊಡೆದಾಡಿದ್ವಲ್ಲ ಎರಡು ತಿಂಗಳು ನೋಡಿದ್ದೀರಿ ಒಂದು ಕಡೆ ಎರಡು ರಾಷ್ಟ್ರೀಯ ಪಕ್ಷಗಳನ್ನ ಎದುರಿಸಿ ಕುಮಾರಣ್ಣ 20-19 ಸೀಟ್ ಆರು ತಾಣ ಉತ್ತರ ಕರ್ನಾಟಕದಲ್ಲಿ ನಮ್ದೇ ಏನು ಇಲ್ಲ ಅಂದಾರಪ್ಪ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮನ್ನು 6 ಓಟ ಸೋತಾರೆ ಕುಮಟಾದಲ್ಲಿ 6 ಓಟು ದೇಶಪಾಂಡೆ ಅಂತಾರೆ 3000 ಸೋತಾರೆ ಗೆದ್ದವ್ರೆ ದೇಶಪಾಂಡೆ ಎಷ್ಟೊತ್ತು ಗೆದ್ದವ್ರೆ 9000 ಗೆದ್ದಾರಪ್ಪ ಅಲ್ಲಿ ಒಂದು ಸ್ವಲ್ಪ ಎಫೆಕ್ಟ್ ಹಾಕಿದ್ರೆ ಅದು ಹೋಗೋರು ಆ ಗುಂಡ್ರಾವ್ ಮಗ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದರು ಅವ್ರ ತಂದೆ ಚೀಫ್ ಮಿನಿಸ್ಟರ್ ಆಗಿದ್ದರು ಅವರೇ 670 ಬಂದವ್ರೆ ಈಗ ಕೆಲವನ್ನ ನಾನು ಹೇಳೋದು ಇವತ್ತು ನಾನು ಹೇಳೋದು ರಾಜ್ಯದ ಕಾಂಗ್ರೆಸ್ ಮುಖಂಡರಿಗೆ ಮನವಿ ಮಾಡೋದಿಷ್ಟೇ ನೀವು ನಮ್ಮ ರಾಜ್ಯದ ಬಿಜೆಪಿ ಮುಖಂಡರಿಗೆ ನಿಮ್ಮ ಒಂದು ಧನ್ಯವಾದಗಳನ್ನ ಈ ಟೈಮಲ್ಲಿ ಸಲ್ಲಿಸ್ಬೇಕು ನಮ್ಮ ಅನುಪಕ್ಷ ಏನಾದರೂ ಮುಖಂಡರನ್ನ ಉಳಿಸೋದಕ್ಕೆ ಬಿಜೆಪಿಯ ಮುಖಂಡರೇ ರಾಷ್ಟ್ರೀಯ ಮುಖಂಡರುಗಳು ಬಂದೇ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ ಅವರಿಗೆ ಒಂದು ಆ ಬಿಜೆಪಿಯ ಮುಖಂಡರಿಗೆ ಈ ರಾಜ್ಯದ ಕಾಂಗ್ರೆಸ್ಸು ಒಂದು ಲೈನ್ ರೆಜುಲೇಷನ್ ಮಾಡಬೇಕಾಗುತ್ತೆ ಏನು ಅಂದರೆ ನಮಗೆ ರಾಷ್ಟ್ರೀಯ ಮುಖಂಡರುಗಳು ಬಂದು ಹಳೆ ಮೈಸೂರಿನಲ್ಲಿ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಮುಗಿಸೋದಕ್ಕೆ ಮತ್ತು ಕಾಂಗ್ರೆಸ್ ರಾಜ್ಯ ಬರೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಅಂತ ಹೇಳಬೇಕಾಯ್ತದೆ ಕರೆಕ್ಟಾ ಸರ್ ಏನು ಚಂಚೇಗೌಡ್ರೆ ಹೇಳ್ತಾರೆ ಅವ್ರ ಜೊತೆಗೆ ನಾನು ನಿಲ್ತೀನಿ ಅವರು ಇರ್ತಾರೆ ಲೋಕಸಭಾ ಸದಸ್ಯರು ಇರ್ತಾರೆ ದೇವೇಗೌಡರು ಇರ್ತಾರೆ ಅವ್ರ ಮಾರ್ಗದರ್ಶನದಲ್ಲಿ ಅವ್ರ ತಂದೆ ಹೆಂಗೆ 4 ವರ್ಷ ಮಾದರಿ ಆಗ್ತಾರೆ ಅಂದ್ರೆ 4 ಟರ್ಮ್ ಅಂತ ಮಾಡ್ತಾರೆ ಎಲ್ಲೆಲ್ಲಿ ಏನೇನು ನಡೆದಿದೆ ಅದ್ರ ಬಗ್ಗೆ ಯಾರಿಗೂ ನಾವು ತೊಂದರೆ ಕೊಡೋದು ಬೇಡ ನಮಗೇನು ಯಾರಿಗೂ ಈಗ ಎಂಥವು ಏನೇನು ಮಾಡಿದ್ರೆ ಅದಕ್ಕೆ ನಮಗೆ ಯಾವ್ಯಾವ ಜನಕ್ಕೆ ಬಡವ್ರಿಗೆ ಅನುಕೂಲ ಆಗಿ ಇವ್ರ ತಂದೆ ಕುಮಾರಣ್ಣಿಂದ ನಾನು 4,000 ಸೈಟ್ನ ಆಟೋ ರಿಕ್ಷಾ ಡ್ರೈವರ್ಸ್ಗೆ ಮತ್ತು ಹೋಟೆಲ್ ಊಟ ತುಡಿಯೋರಿಗೆ ಲಾರಿ ಓಡಿಸೋರಿಗೆ ಆಟೋ ರಿಕ್ಷಾ ಓಡಿಸೋರಿಗೆ ಎಲ್ಲ 4,000 ಸೈಟ್ ನಾನೇ ಹೆಲಿಕಾಪ್ಟರ್ ಬಂದು ಇವ್ರ ತಂದೆ ನಾವು ಕೊಟ್ಟಿದ್ದು ಅದನ್ನು ಕೂತ್ಕೊಂಡು ಜಾರಿ ಮಾಡಿದ್ದೀನಿ ಕರೆಕ್ಟಾಗಿ ಏನೇನಿದೆ ಆಮೇಲೆ ಅಲ್ಪಸಂಖ್ಯಾತರು ಬೀದಿ ನಾನು ಒಂದೊಂದು ಮನೇಲಿ 4-5 ಜನ ಅವರು ಸಣ್ಣ ಮನೆಯಲ್ಲಿ ಅದನ್ನು ಬಗೆಹರಿಸ್ಬೇಕು ನಾವು ಆಮೇಲೆ ರಾಜ್ಕುಮಾರ್ ನಗರ ಅವರು 50 ವರ್ಷದಿಂದ ಅವೇ ಇದು ಈ ಅಧ್ಯಕ್ಷರ್ತಾರೆ ಮಾಡಿಸ್ತೀವಿ ಅವರೇ MLA ಕಮಿಟಿ ಅಧ್ಯಕ್ಷನಪ್ಪ ಆಮೇಲೆ ನಗರಸಭೆ ಅಲ್ಲೇನೇನು ನಡೀತಾ ಇತ್ತು ನೋಡಿದ್ರಲ್ಲ ಕಳೆದ 17 ತಿಂಗಳಿಂದ ಮೀಟಿಂಗೇ ನಡೀತಿಲ್ಲ ಕೂತ್ಕೋತಾರೆ ಇವರು ಕೂತ್ಕೋತಾರೆ MLC ಕೂತ್ಕೋತಾರೆ MP ಕೂತ್ಕೋತಾರೆ
ಮಾಡಿಸಿ ಯಾಕೆ ಮಾಡಲ್ಲ? 18 ಜನ ನಮ್ಮ ಹತ್ರ ಇಲ್ವಾ? ಕೂತ್ಕೊಂಡು ಕಾನೂನು ರೀತಿ ಮಾಡು ಬರಿ ಅಂತ ರೆಸಲ್ಯೂಷನ್. ನಾವೇನು ಯಾರಿಗೂ ತೊಂದರೆ ಕೊಡೋದು ಬೇಡ. ನಾವೇನು ಯಾರಿಗೂ ತೊಂದರೆ ಕೊಟ್ಟು ಅಥವಾ ಮನೆ ಒಡ್ಸಕ್ಕೆ ಹೋಗಲ್ಲ. ಅಕ್ಬರ್ ಮನೆ ಆಯ್ತಪ್ಪ ಅವ್ರು ಕಟ್ಟಿಕೊಂಡವ್ರೆ, ಕಟ್ಟಿ 40 ವರ್ಷ ಐತೆ. ಅಕ್ಬರ್ ಮನೆ ಒಡ್ಸಕ್ಕೆ ಹೋಗಿದ್ರು ಕೆಲವರು, ಅವ್ರೇನಪ್ಪ ಅನ್ನೋದು ಅದು ಅವ್ರು ಕೋರ್ಟ್ ಹೋಗಿ ಏನೋ ಸ್ಟೇ ತಂದು ಉಳ್ಕೊಂಡವ್ನು. ನಾನು ಹೇಳೋದು ನಮಗೆ ಇನ್ನೊಬ್ರಿಗೆ ಕಿರುಕುಳ ಕೊಡೋದಿಲ್ಲ. ನಮ್ಮ ಕೈಲಾದರೆ ಒಳ್ಳೆ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ, ಕೆಲವರು ನಿಂತು ಮಾಡ್ಕೊಳ್ಳಿ, ನಮ್ಮ ಜಿಲ್ಲೆ ಡೆವಲಪ್ ಮಾಡಲಿ, ಇನ್ನೂ ಒಂದು ಸೀಟ್ ಜಾಸ್ತಿ ಮಾಡ್ಕೊಳ್ಳಿ. ಈಗ ಒಂದು ಇಲ್ವಲ್ಲ ಸರ್ ಸೀಟು, ಇನ್ನೊಂದು ಸೀಟ್ ಒಂದು 2 ಸೀಟ್ ಬರೋ ಮಾಡ್ಕೊಳ್ಳಿ. ಮುಂದಕ್ಕೆ 2028 ಡೆವಲಪ್ ಮಾಡಿ. ನನಗೆ ಬೇಡ ಅಂತೀರಾ? ಹಸು ಏನಾ? ನಾನೇನು ಯಾರಿಗೂ ಏನು ಇದು ಮಾಡೋಕ್ಕೋದು. ಚುನಾವಣೆ ಏನು ನಡೀತು ಹೆಂಗೆ ನಡೀತು ನಾನು ಓಟೆ ಕೇಳೋಕೆ ಹೋಗಿಲ್ಲ ಎಲ್ಲಿವೆ. ಆದರೂ ಜನ ನಾನು ಉಳಿಸ್ಕೊಂಡವ್ರೆ, ಅದನ್ನ ಹೆಂಗೆ ಸರಿಪಡಿಸ್ಕೋಬೇಕು ಸರಿಪಡಿಸ್ತೀನಿ. ನನಗೇನು ಗೊತ್ತಿಲ್ವಾ? ನನ್ನ 6 ಬಾರಿ ಗೆಲ್ಲಿಸ್ಕೊಟ್ಟವ್ರಲ್ಲ, ಅದು ಒಂದು ರೆಕಾರ್ಡ್ ಆಗೈತಿಲ್ಲ ಸರ್. 6 ಬಾರಿ ಗೆಲ್ಲೋದು ನೀನು ಹುಡುಗಾಟುವ, ಅದು ಈ 2 ರಾಷ್ಟ್ರೀಯ ಪಕ್ಷಗಳು ಸೇರ್ಕೊಂಡು ನಮ್ಮನ್ನ. ಒಂದು ಕಡೆ BJP ಕ್ಯಾಂಡಿಡೇಟ್ ಹೇಳಿದ್ರಿ 79 ಕೋಟಿ ಮಾಲೀಕರು ಅಂತೀರಿ, ಇನ್ನೊಂದು ಕಡೆ 100 ಕೋಟಿ ಮಾಲೀಕರು ಅಂತೀರಿ. ಈಗ ನಾನು ಅಂತರೆಲ್ಲ ಮಾಡೇ ನಮ್ಮ ಪರಿಸ್ಥಿತಿ ಹಿಂಗಾಯ್ತಪ್ಪ, ಏನು ಮಾಡಲಿ? ಈಗ ಯಾರ್ಯಾರು ಗೋಪಾಲಯ್ಯ ಅಂತ ಓಡಾಡ್ತಾ ಇದ್ರು ಬ್ಯಾಗ್ ಇಟ್ಕೊಂಡು, ಆ ಗೋಪಾಲಯ್ಯ ಬ್ಯಾಗ್ ಎಲ್ಲ ಕಾಂಗ್ರೆಸ್ ಕಡೆ ಹೋಗಿದೆ. 14 ತಿಂಗಳಲ್ಲಿ ಗೋಪಾಲಯ್ಯ ಇದ್ರ ಮಂತ್ರಿಯಾಗಿ ಅವ್ರ ಜೊತೆ ಓಡಾಡ್ತಾ ಇದ್ರಲ್ಲ, ಅವರೆಲ್ಲ ಎಲ್ಲಿದ್ರು? ನನಗೆ ಎಷ್ಟು ಓಟ್ ಬರ್ಬೇಕು ಅದು ಬಂದೈತೆ, ಯಾಕೆ ಬಂದಿಲ್ಲ ಅನ್ನೋದು ನನಗೆ ಗೊತ್ತಿದೆ. ಅದು ಹೆಂಗೆ ಸರಿಪಡಿಸಿರ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಅದನ್ನು ನಾನೇನು ಗುತ್ತಿಗೆಡಕ್ಕೆ ಹೋಗಿ ಇನ್ನೂ 5 ವರ್ಷ ಐತೆ. ಏನು ಹೆದರಿಕೆ ನೋಡು, ಎಂತೆಂಥ ಟೈಮಲ್ಲಿ ದೇವೇಗೌಡರು ಇವೆಲ್ಲ 2 ಜನ ರಾಜಕಾರಣ ಮುಗ್ದೇ ಹೋಯ್ತು ಅಂತ ಇದ್ರು. ಅಂಥ ಟೈಮಲ್ಲಿ ಬರೀ ಕೇವಲ 11 ತಿಂಗಳಲ್ಲಿ, ಅದು 11 ತಿಂಗಳೇನು ಅಲ್ವ ಸರ್, 11 ತಿಂಗಳು ಪಾರ್ಲಿಮೆಂಟ್ ಮೆಂಬರ್ ಆದ್ರಲ್ಲ, 91 ಆಮೇಲೆ 90 ಆಗಿ 117 ಜನ ಗೆಲ್ಲಿಸಿದ್ರು. ಈಗ ಕಾಂಗ್ರೆಸ್ ಕರ್ನಾಟಕದಲ್ಲಿ ಈಗ ಇದಾಗಿದೆ, ಇಲ್ಲಿಂದನೇ ಒಂದು ಸ್ವಲ್ಪ ಕಾಂಗ್ರೆಸ್ ರಾಷ್ಟ್ರ ಮಟ್ಟದಲ್ಲಿ ಇದು ಮಾಡಲಿ. ನಾವು ಬೇಡ ಅಂತೀವ? ಇವೆಲ್ಲ ಮುಂದಿನ ರಾಜಸ್ಥಾನ ಎಲೆಕ್ಷನ್ ಇದೆ, ರಾಜಸ್ಥಾನದಲ್ಲಿ ಏನಾಗ್ತಾ ಇದೆ ಕಾಂಗ್ರೆಸ್? ರಾಜೇಶ್ ಪೈಲಟ್ ಮಗ ಏನ್ ಮಾಡ್ತಾವ್ರೆ? ಪೈಲಟ್ ನೋಡಿದಿರ ಅಲ್ಲಿ, ಇಲ್ಲಿ 40% BJP ಭ್ರಷ್ಟಾಚಾರ ಅಂತ ಇದ್ರು. ಅಲ್ಲಿ ರಾಜಸ್ಥಾನದಲ್ಲಿ ಏನೈತೆ, ಅವರು ಅಲ್ಲಿ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಹೋರಾಟ ನಡೆಸ್ತಾವ್ರು ಅವರು. ಅಲ್ಲಿ ಡಿಪ್ಟಿ CMA ನಾವ್ಯಾರು ಓಡಾಡಿದ್ರು ಇದ್ರೆ ಒಂಥರ, ಅಲ್ಲಿಯ ಸ್ಥಳೀಯ ಡೆಪ್ಟಿ CMA ಅದೇ ಸರ್. ಇಲ್ಲಿ 4 ವರ್ಷ ಬೇಕಾದ ಅಧಿಕಾರಿಗಳನ್ನೆಲ್ಲ ಹಾಕಿಟ್ರಪ್ಪ, ಏನಾಯ್ತು? ನಾನು ಬೇಡ ಅಂತ ಸರ್. ಈಗ ಮೇಜರ್ ಆಗಿರೋದು ಹಾಸನದಲ್ಲಿ 5 ವರ್ಷದಿಂದ ನೀವು ಆಯ್ತಲ್ಲ ಸರ್, ಇನ್ನೊಂದು 3 ತಿಂಗಳಲ್ಲಿ ಆಗುತ್ತಲ್ಲ ಸರ್. ಸರ್ ಈಗ ಯಾವ್ಯಾವ ಐತೆ ಎಲ್ಲ ಸ್ಟೇಡಿಯಂ ನಾವು ದುಡ್ಡು ಕೊಟ್ಟಿರೋದ್ರೆ ಅದು ನಮ್ಮಲ್ಲ. ನಾವು ದೇವೇಗೌಡರಿಗೆ ಆ ಶಕ್ತಿ ಇದೆ, ದೇವೇಗೌಡರಿಗೆ ಎಲ್ಲೆಲ್ಲಿ ದುಡ್ಡು ತರಬೇಕು ಅನ್ನೋ ಶಕ್ತಿ ಇದೆ. ಈಗ ಸಿಂಗಲ್ ಇಲ್ಲಿ ಡಬಲ್ ಇದ್ದಂಗೆ ಡೆಲ್ಲಿಯವರಿಗೆ 1200 ಕೋಟಿ ದೇವೇಗೌಡರು ಮಾತು ಅಂತ ತಕ್ಷಣ ಕೊಟ್ಟಿರ್ಬಿಟ್ರೆ 1200 ಕೋಟಿ 24 ಫ್ಲೈಓವರು ಕದಬಳ್ಳಿಯಿಂದ ಹೇಗಿದೆ, ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇತ್ತು? ಈಗ ನಿಮಗೆ 5 ವರ್ಷ ಬಹಳ ತಡೆ ಇತ್ತು, ಲೋಕಲ್ MLA ಇರಲಿಲ್ಲ, ಈ ಲೋಕಲ್ MLA ಇದ್ದಾರೆ,
ಅದನ್ನ ಅದನ್ನ ಅದಕ್ಕೆ ನೋಡಿ, ಹಾಸನ ನಗರದ ಜನತೆ ಏನು ಜಿಲ್ಲೆ ರಾಜ್ಯನೇ ಹಾಸನ ಜಿಲ್ಲೆ ಮಾದರಿ ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ. ನಾನು ಬದುಕಿದ್ದಂಗೆ ಮಾಡಿ ತೋರಿಸ್ತೋರಿ ಇನ್ನೊಂದ್ಸರಿ ನನ್ನ ರೇವಣ್ಣ ಅಂತ ಕರಿಬೇಕು. ನಾನು ಬದುಕಿದ್ದಂಗೆ ಈ ತಡೀರಿ, ಈ 5 ವರ್ಷದಲ್ಲಿ ಮಾಡ್ತೀನೋ 10 ವರ್ಷದಲ್ಲಿ ಮಾಡ್ತೀನೋ ಅದು ಬೇರೆ ವಿಷಯ. ನಾನು ಬದುಕಿದ್ದಂಗೆ ಈ ರಾಜ್ಯದಲ್ಲಿ ಹಾಸನ ಜಿಲ್ಲೆ ಮೊದಲನೇ ಸ್ಥಾನಕ್ಕೆ ತಗೊಳ್ದು ಹೋದ್ರೆ ರಾಜಕೀಯ ಜೀವನದಲ್ಲಿ ಇರಲ್ಲ. ಹೇಳ್ತೀನಿ, ಈಗ 5 ವರ್ಷ ಗೌರ್ಮೆಂಟ್ ಇತ್ತು ಬಿಜೆಪಿ, 5 ವರ್ಷ ಕಾಂಗ್ರೆಸ್ ಇತ್ತು. ಮಾಡಿದ್ರು ಬಿಟ್ರೆ ಹಾಸನ ಮೆಡಿಕಲ್ ಕಾಲೇಜ್ ನಾನು ಯಾರೇ ಮಾಡಿಕೊಟ್ಟಾರೆ? ಈಗ 300 ಕೋಟಿ ಯಾರು ಫ್ಲೈಓವರ್ ಮಾಡಿಕೊಟ್ಟಾರೆ? ಯಾರು ದುದ್ದ ರೋಡ್ ಮಾಡಿಕೊಟ್ಟಾರೆ? ಯಾರು 144 ಕೋಟಿ ದುಡ್ಡು ತಂದಿದ್ದೆ ಬಸ್ ಸ್ಟ್ಯಾಂಡ್ ಹತ್ರ. ನಾನು ಅವೆಲ್ಲ ಯಾವ್ದೈತೆ ನಂಜು ನೋಡ್ರೆ, ಹಾಸನ್ ಮೆಡಿಕಲ್ ಕಾಲೇಜ್ ಮಾಡೋಕೆ 10 ವರ್ಷ ತಾಂಡಿಲ್ವಾ ಸರ್? ಹಾಸನ್ ಇಂಜಿನಿಯರಿಂಗ್ ಕಾಲೇಜ್ ಮಾಡೋಕೆ 5 ವರ್ಷ ತಾಂಡಿಲ್ವಾ ಸರ್? ಫ್ಲೈಓವರ್ ಮಾಡಕ್ 10 ವರ್ಷ ತಾಂಡಿಲ್ವಾ ಸರ್? ಏನ್ ಯಾವ್ದು ಬೇಕೋ ಎಲ್ಲಾನುವೆ. ನಾನು ಬದುಕಿದ್ದಂಗೆ ಅದು ಮಾಡಿ ತೋರಿಸ್ತೋರು ಇನ್ನೊಂದ್ಸರಿ ರಾಜಕೀಯಕ್ಕೆ ಬರಲ್ಲ. ಇಷ್ಟು ಇನ್ನೇನು ಹೇಳಪ್ಪ, ಕಾಂಗ್ರೆಸ್ ಮಾಡಿಕೊಟ್ರೆ ಸಂತೋಷ, ಮಾಡಿದ್ರು ಅಂದ್ರೆ ಟೈಮ್ ಬರುತ್ತೆ ಮಾಡಿಸ್ತೀನಿ. ನನಗೆ ಗೊತ್ತಿದೆ ನನ್ನ ಗ್ರಾಹಕರು ಎಂದು ಚೆನ್ನಾಗಿದೆ, ಏನ್ ಹೆದರಿಕೆ ಅಂತ. ನಮ್ಗೆ ಈ ರಾಜ್ಯದಲ್ಲಿ ಮತ್ತೆ ಜೆ ಡಿ ಎಸ್ ತರುವಂತ ಶಕ್ತಿ ದೇವೇಗೌಡರಿಗೂ ಇದೆ, ಈ ರಾಜ್ಯದಲ್ಲಿ ಪ್ರಜ್ವಲ್ಗೂ ಇದೆ, ಕುಮಾರಸ್ವಾಮಿಗೂ ಇದೆ. ದೇವೇಗೌಡರು ಇನ್ನೂ ಒಂದು 5-6 ವರ್ಷ ಬದುಕ್ತಾರೆ, ನಡೀರಿ. ಅವ್ರು ಮತ್ತೆ ಕರ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಕೂರಿಸ್ತೀವಿ. ಗೊತ್ತಾಯ್ತೇನ್ರಿ, ಪಾರ್ಲಿಮೆಂಟ್ ಎಲೆಕ್ಷನ್ ಹಿಡಿದ್ರೆ ನೆಕ್ಸ್ಟ್ ದೇವೇಗೌಡರು ಪಾರ್ಲಿಮೆಂಟ್ ಕೂರಿಸೋದು ನಮ್ಗೆ ಗ್ಯಾರಂಟಿ. ಇವೆರಡು ರಾಷ್ಟ್ರೀಯ ಪಕ್ಷಗಳು ಸೇರಿ ಪಾರ್ಲಿಮೆಂಟ್ ತೆಗೆದಿದ್ರಲ್ಲ, ಅದು ತಡೀರಿ ಅಲ್ಲ. ಅದು ಒಂದು ನೋಡೋಣ. ನಾವು ದೇವೇಗೌಡರು ರಿಕ್ವೆಸ್ಟ್ ಮಾಡ್ತಾ ಇದೀನಿ, ಅವ್ರು ನಿಲ್ತಾರೋ ಬಿಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ನಾವು ದೇವೇಗೌಡರು ಪಾರ್ಲಿಮೆಂಟ್ ತಗೊಂಡೋಗ್ಬೇಕು ಅಂತ ನಾನು ಈಗಾಗಲೇ ಆಸ್ತದಿಲ್ಲ, ಎಲ್ಲರೂ ಆಸ್ತದಲ್ಲಿ ಪ್ರಜ್ವಲ್ಲೇ ನಿಲ್ಲೋದು, ಹೆದರ್ಕೊಂಡು ಓಡೋಗಲ್ಲ, ಪ್ರಜ್ವಲ್ಲೇ ನಿಲ್ಲೋದು. ಪ್ರಜ್ವಲ್ಲ ಜನತೆ, ಅದು ಒಳ್ಳೇದು ಕೆಟ್ಟದ್ದು ಜನತೆ ಬಿಡ್ತೀನಿ. ನಾನೇ ಇದು ಹೇಳಲ್ಲ, ದೇವೇಗೌಡರು ಎಲ್ಲಿ ನಿಲ್ಲಿಸ್ಬೇಕು ಅಂತ ಅದನ್ನ ಪಕ್ಷ ತೀರ್ಮಾನ ಮಾಡುತ್ತೆ. ಅವರು ನಿಲ್ಲಲ್ಲ ಅಂದ್ರೆ ನಾವು ನಿಲ್ಲಿಸ್ತೀವಿ, ಬಿಡಲ್ಲ. ನೀನು ಸರ್ ಏನ್ ಸರ್ ಈಗ ಅದು ಲೇಔಟ್ ಮಾಡಿದ್ದು ನಾವೇ. ಮಧ್ಯದಲ್ಲಿ ಲೇಔಟ್ ನ ವ್ಯಾಪಾರ ನಡೆದಿದ್ದು ಅದು ಯಾರಿಗೆ ಹಣ ಸೇರಿತ್ತು ನಮಗೆ ಗೊತ್ತಿಲ್ಲ. ಬಡವ್ರಿಗೆ ಸೈಟ್ ನ ಸ್ವರೂಪ ಕೇಳ್ತೀನಿ, ಯಾರೇ ಬಡವ್ರು ಇದಾರೆ ಅದು ಒಂದೇ ಕಡೆ ಅಲ್ಲ, ಲೇಔಟ್ ನ ನಿಜವಾಗಿರೋ ಬಡವರಿಗೆ ಕೂತ್ಕೊಂಡು ಲಾಟ್ರಿ ಎತ್ತಿ ಅವ್ರಿಗೆ ಯಾವುದೇ ತರ ದುರುಪಯೋಗ ಆಗಿದೆ ಅವರು ಕೂರಿಸ್ಕೋಬೇಕು. ಅವಿರ್ತೀವಿ ಜೊತೆಯಲ್ಲಿ ಓದಾಯ್ತೇನ್ರಿ. ಹಾಸನ್ ಮೂಡಕ್ಕೆ ಈಗ ಹಾಸನ್ ಅಡ್ರೆಸ್ಸೇ ತಗೋತಾನೆ ನಮ್ಮ ಸೂರಜ್ ರೇವಣ್ಣವರು, ಇಲ್ಲೇ ಈ ಮನೆ ಅಡ್ರೆಸ್ ತಗೊಂಡು ಇಲ್ಲೇ ವಾಸ ಇರ್ತಾನೆ. ಇದ್ದು ಇವರಿಬ್ರು ಕೂತ್ಕೋತಾರೆ ಮಾಡ್ತಾರೆ, ಮೂಡ ಸೈಟ್ ಐತೆ. ನಾವೇ ಮಾಡಿದ 30,000 ರಾಜೇಗೌಡರು ಪಾಪ 30,000 ಸೈಟ್ ಲೇಔಟ್ ಎಲ್ಲ ಮಾಡಿ ರೆಡಿ ಮಾಡಿ ಇದ್ದು ಬೇರೆ ಅವರೇ ವಿರೋಧ ಮಾಡಿದ್ರಲ್ಲಪ್ಪ, ರೆಜಲ್ಯೂಷನ್ ಬರ್ಸಿಲ್ವಾ ಇದು ಬೇಕಿಲ್ಲ ಅಂತ ಲೇಔಟು? ನಾವು ಯಾರಿಗೂ ತೊಂದರೆ ಕೊಡೋದ್ಬೇಡ, ಬಡವ್ರಿಗೆ ಏನೇನು ಆಗ್ಬೇಕು ಅವ್ರಿಗೆ ಬೇಕಾದ್ರೆ ಕಾಂಗ್ರೆಸ್ ತಂದು ಮಾಡಿಕೊಟ್ರೆ ಅವ್ರಿಗೆ ಹಾರ ಹಾಕ್ತೀವಿ. ಯಾರು ಮಂತ್ರಿಗಳಿಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಅವ್ರಿಗೂ ಹಾರ ಹಾಕೋದು, ಏನು ತಪ್ಪೇನಂತೆ? ನಮ್ಮ ಜಿಲ್ಲೆ ಯಾರು ಮಾಡಿದ್ರೆ ನನಗೆ ರೇವಣ್ಣೆ ಮಾಡಬೇಕು ಅನ್ನೋದೇನಿಲ್ಲ. ಜಿಲ್ಲೆಯ ಡೆವಲಪ್ಮೆಂಟು ಕಾಂಗ್ರೆಸ್ ಪಕ್ಷದವ್ರು ಮಾಡಿದ್ರು ಅವ್ರಿಗೆ ಏನು ಗುರುಗಳೇ ಕರೆಕ್ಟೇನಪ್ಪ ನನ್ನ ಒಬ್ಬರನ್ನ ಮಾಡಿದ್ರೆ ಒಂದು ಅಯ್ಯೋ ನಮಗೆ ಆ ಥರ ನಾವು ಬೇರೆ ರಂಗೆ ಎಲ್ಲ ನಾವು ಇದು ಮಾಡೋಕ್ಕೆ ಸಂತೋಷ. ನಮ್ಮ ಒಟ್ಟಲ್ಲಿ ನಮ್ಮ ಜಿಲ್ಲೆ ಯಾರು ಈಗಿರೋ ಪಕ್ಷ ಮಾಡಿಕೊಟ್ರೆ ಆರೇ ಆಗ್ತೀವಿ, ಒಳ್ಳೇದು ಮಾಡಿಸ್ಕೊಂಡು ಮಾಡಿದ್ರೆ ನಾವೇ ಬೈಯಕ್ಕೆ ಹೋಗಲ್ಲ. ಕಾಡು ಬಂದು ಹೇಳ್ತೀವಿ, ಕಾಲ ಬರಬೇಕಲ್ಲ, ಆ ಟೈಮ್ ಬರೋರಿಗೆ ಕಾಯ್ತೀವಿ ಅಷ್ಟೇ ಅಷ್ಟೇ. ಏನು ಆಮೇಲೆ ಇನ್ನೊಂದು, ಜಿಲ್ಲೆ ಜನತೆ ಜೊತೆಗೆ ನಮ್ಮ ಜಿಲ್ಲೆಯ ಅಧಿಕಾರಿಗಳಿಗೆ ನಾನು ಒಂದು ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ.
ಇವತ್ತು ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಶಾಂತಿಯಿಂದ ಚುನಾವಣೆ ನಡೆಸಿಕೊಟ್ಟಿದ್ದಾರೆ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಅವರು ನಮ್ಮ ಕೈ ಆದಷ್ಟು ನಮಗೆ ಪ್ರಾಮಾಣಿಕವಾಗಿ ಅವ್ರು ಏನೇ ಇದ್ರು ನಮಗೆ ಅವ್ರಿಗೆಲ್ಲರಿಗೂ ಅದ್ರ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ನೀವು ನಿಷ್ಪಕ್ಷಪಾತವಾಗಿ ಮಾಧ್ಯಮ ಮಿತ್ರರೆಲ್ಲ ಕಳೆದ ಈ ಚುನಾವಣೆಯಲ್ಲಿ ನಮಗೆಲ್ಲ ಒಂದು ದೃಷ್ಟಿಗೆ ಹಿಡಿದು ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಾನು ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲ ಇವರಿಗೆ ನಾನೊಂದು ಕೃತಜ್ಞತೆ ನಮ್ಮ ಪಕ್ಷದಿಂದ ಸಲ್ಲಿಸ್ತೀವಿ. ಆಮೇಲೆ ಇನ್ನೊಂದು ವಾರ ಬಿಟ್ಟು 10 ಡೇಸ್ ಅಥವಾ 15 ಡೇಸ್ ಟೈಮ್ ನೋಡಿ ಬೆಂಗಳೂರು ಒಂದು ಸಭೆ ಆಗುತ್ತೆ ದೇವರು. ಅದಾದಮೇಲೆ ಜಿಲ್ಲೆಯಲ್ಲಿ ಎಲ್ಲ ತಾಲೂಕನ್ನು ನಾನೇ ಸ್ವತಃ ನಮ್ಮ ಕಾರ್ಯಕರ್ತರು ನಮ್ಮ ಆ ಹಿಂದಿನ MLAಗಳು ಈಗಿನ MLAಗಳು ಕೂತು ಮಾತಾಡಿ ಏನೇನು ಮುಂದಿನ ನಮ್ಮ ಪಕ್ಷ ಹೆಂಗೆಂಗೆ ಏನಾಗಿದೆ, ನಮ್ಮ ಕಾರ್ಯಕರ್ತರು ಹೆಂಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಾಲೂಕನ್ನು ಕಡೂರು ವಿಧಾನಸಭಾ ಕ್ಷೇತ್ರ ಒಳಗೊಂಡಂತೆ ಎಲ್ಲ ಕಡೆ ನಾವು ಸಭೆ ಮಾಡ್ತೀವಿ. ಅವರು ಏನಾಗಿದೆ ಅಂದ್ರೆ ನಾನು ಅಧ್ಯಕ್ಷ ಆಗಿದ್ದೆ, BJP ಅಧ್ಯಕ್ಷ ಕೊಟ್ಟಾಗ ಅವರೇನಿದ BJP ಅಧ್ಯಕ್ಷ ಸೋಲ್ ಒಪ್ಕೊಂಡು ಕೊಟ್ಟಿದ್ದೀವಿ ಅಂತ ಅಲ್ಲ, ಅದನ್ನ ಕೂತು ಅವ್ರು ಹಿರಿಯರಿದ್ದಾರೆ ಕೂತ್ಕೊಂಡು ಒಂದೇ ಸಾರಿ ನಾವೆಲ್ಲ ಪಕ್ಷ ಕೂತ್ಕೊಂಡು ಅವ್ರು ರಾಜೀನಾಮೆ ಕೊಟ್ಟಿರ್ಬೋದು. ಏನು ಅಲ್ಲೇನು ಯಾವ ಥರ ನಡೀತು ಚುನಾವಣೆ ನನಗೆ ಗೊತ್ತಿದೆ. ಬೇಲೂರಿನಲ್ಲಿ ಚುನಾವಣೆ ನಡೀತು, ಸಕ್ಕರೆಕುಂದನಲ್ಲಿ ಚುನಾವಣೆ ನಡೀತು, ಎಲ್ಲೆಲ್ಲಿ ಚುನಾವಣೆ ನಡೀತು ನನಗೆಲ್ಲ ಗೊತ್ತಿದೆ. ಅದನ್ನು ಕೂತ್ಕೊಂಡು ಪಕ್ಷ ಅದನ್ನು ಏನು ಮಾಡಬೇಕು ಅಂತ ಅವರು ಅವ್ರ ಕೈಲಾದಷ್ಟು ಪಕ್ಷ ನಡೆಸೋರು ಮಾತಾಡಿ ಅಧಿಕಾರಿಗಳಿಗೆ ನೀವು ಮಾಜಿ ಶಾಸಕರು ಇನ್ನು ಮಾಜಿ ಶಾಸಕರು ಏನು ನಮ್ಮ ಕೆಲವು ಅಧಿಕಾರಿಗಳಿಗೆ ಅವ್ರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೆಲವು ಬಿಲ್ಗಳು ಕೆಲಸ ಆಗದೆ ಹೋದ್ರು ಬಿಲ್ಗಳನ್ನ ಮಾಡಿ ಅಂತ ಒತ್ತಾಯ ಆಗ್ತಿದ್ದಾರೆ. ನಾನು ಕೂಡ ಫೋನ್ ಮುಖಾಂತರ ಅವ್ರಿಗೆ ಯಾವುದೇ ಬಿಲ್ಗಳನ್ನ ಆಗಕೂಡ್ದು ನಮ್ಮದು ಪ್ರಮಾಣ ಸ್ವೀಕಾರ ಆಗತ್ತಂಗ ನಾವು ಒಂದು ಮೀಟಿಂಗ್ ಮಾಡೋ ತನಕ ಯಥಾಸ್ಥಿತಿ ಯಾರಿಗೂ ಬಿಲ್ ಬಾಳ್ಬಿಡಿ ಅಂತ ನಾನು ಹೇಳಿದ್ದೀನಿ. ತಮ್ಮ ಮೂಲಕವೂ ನಾನು ಒತ್ತಾಯ ಮಾಡ್ತೀನಿ, ಯಾವುದೇ ಕೆಲಸ ಆಗದಿದ್ರು ಕೂಡ ಅದು ಬಿಲ್ ಮಾಡೋಂಥ ಕೆಲಸಗಳನ್ನು ಭಾಳ ಒಂದು ಒತ್ತಡ ಹೇಳ್ತಾ ಇರೋ ಅಂತ ನನಗೆ ಮಾಹಿತಿ ನೀಡಿ. ಹಾಗಾಗಿ ತಮ್ಮ ಮೂಲಕ ಎಲ್ಲ ಅಧಿಕಾರಿಗಳು ಹೇಳ್ತೀವಿ, ಯಾವುದೇ ಹೆದರಿಕೆ ಮತ್ತು ಬೆದರಿಕೆ ಇದು ಮಾಡೋದಲ್ಲ, ದಯಮಾಡಿ ತಾವು ಬಿಲ್ಗಳನ್ನ ಏನು ಪೆಂಡಿಂಗ್ ಇಡಿ ಕಾಮಗಾರಿ ಕೂಡ ನಿಲ್ಲಿಸ್ತೀವಿ. ನಾವು ಕೂಡ ಯಾವ್ದು ಅವಶ್ಯಕತೆ ಇದೆ ಮಹಾರಾಜ ಪಾರ್ಕಲ್ಲಿ ಅನವಶ್ಯಕತೆ ಇಲ್ಲದ ಕಡೆಗೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಹಾರಾಜ ಪಾರ್ಕ್ನ ಪಾರ್ಕ್ ರೀತಿ ಮಾಡಿಲ್ಲ, ತಾವೇ ನೋಡಿದ್ರಿ ಕಾಂಕ್ರೀಟೀಕರಣ ಮಾಡಿ ಇವತ್ತು ಸಂಪೂರ್ಣ ಬಿಲ್ಡಿಂಗ್ಗಳನ್ನ ಏನೇನೋ ಮಾಡ್ತಾರೆ. ಹಾಗಾಗಿ ಸಂಪೂರ್ಣ ಒಂದು ವಾರ ಮಟ್ಟಿಗೆ ಕೆಲಸಗಳನ್ನ ನಿಲ್ಲಿಸಿ ಅಂತ ಹೇಳ್ತೀವಿ. ಬಿಲ್ಗಳನ್ನು ಕೂಡ ಯಾವುದೇ ಬಿಲ್ಗಳನ್ನ ಮಾಡಬಾರ್ದು, ನನಗೂ ಏನೋ ಮಾಹಿತಿ ಬಂತು ಉಡಾದಲ್ಲಿ ಮತ್ತೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಬಿಲ್ ಮಾಡ್ತಾರೆ ಅಂತ, ದಯಮಾಡಿ ಬಿಲ್ಗಳನ್ನ ಮಾಡೋದು ಬೇಡ ಈ ಕೂಡಲೇ ಕೆಲಸಗಳನ್ನ ಮತ್ತು ಯಾವಾಗ ಹಿಂಸೆ ಅಂತ. ನಮ್ಮ ಈ ಹಾಲಿ ಶಾಸಕರದ್ದು ಏನು ಅಂದರೆ ನಾನು ಶಾಸಕನಾಗಿದ್ದೀನಿ, ಕೆಲವು ಸ್ಥಳಗಳನ್ನ ನಾನು ನೋಡ್ತೇನೆ, ನನಗೇನು ಯಾರ ಮೇಲೆ ದ್ವೇಷ ಇಲ್ಲ. ಕ್ವಾಲಿಟಿ ವರ್ಕ್ ಮಾಡಿ ಕಾನೂನು ರೀತಿ ಮಾಡಿದರೆ ಅದಕ್ಕೆ ಇದು ಮಾಡೋಣ. ನಾನು ಬಂದು ಪರಿಶೀಲನೆ ಮಾಡೋವರಿಗೆ ಜಿಲ್ಲಾಧಿಕಾರಿಗಳು ಮತ್ತು PD ಅವ್ರಿಗೆ ಇವ್ರು ರಿಕ್ವೆಸ್ಟ್ ಮಾಡ್ತಾರೆ. ಅದು ನಗರಸಭೆ ಆಯುಕ್ತರಿಗೂ 14 ತಿಂಗಳು ಮೀಟಿಂಗ್ನಲ್ಲಿ ಏನು ಅಪ್ರೂವ್ ಮಾಡಿಸ್ಕೊಳ್ತದೆ. ಇವತ್ತು ಕೆಲವು ಅಲ್ಪಸಂಖ್ಯಾತರಿಗೆ ಕೊಟ್ಟಂಥ ಹಣವೂ ತಗೊಂಡೋಗಿ ಬೇರೆ ಬೇರೆ ಕಡೆ ಹಾಕಿಡಿದ್ದಾರೆ. ಮತ್ತು ಇನ್ನೊಂದು ಅವ್ರನ್ನ ಅಪ್ರಿಷಿಯೇಟ್ ಮಾಡಿದೆ, ಎಂಥದ್ದು ಬೀದಿ ವ್ಯಾಪಾರಿಗಳು ನಾನೇನು ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ, ಮಾಡಲಿ ನಮಗೆ ನಾವ್ಯಾಕೆ ಅದನ್ನು ಮಾಡಿಕೊಡ್ಬೇಕು, ಯಾರು ಇಲ್ಲದೆ ಬಂದಿರ್ತಾರೆ ಮಾಡ್ಕೊಂಡು ಹೋಗಲಿ, ನಾವ್ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು. ಆಮೇಲೆ ಅವ್ರ ತಂದೆ ಮಾಡಿದ 4,000 ಸೈಟ್ ಇದೆ, ಹಿಂದೆ ಅವರಿಂದ ಕೊಟ್ಟಿದ್ದ ಸೈಟ್ ಇದೆ, ಅದು ಕೂತ್ಕೊಂಡು ಅವರೇ ರಿವ್ಯೂ ಮಾಡಿ ಆಮೇಲೆ ಅದು ನೋಡೋಣ. ಈಗ ನಾನು ಹೇಳೋದು ಕೇಳ್ತೀವಿ, ಕೇಳಿದವರು ಅದು ಯಾವ ರೀತಿ ಮಾಡಬೇಕು, ಮಾಡ್ಸೋಕ್ಕೆ ಏನು ಮಾಡಬೇಕು, ಆ ಬಡವರ ಕಾರ್ಯಕ್ರಮಕ್ಕೆ ನಾನು ನಿಲ್ಲಕ್ಕೆ ಬಿಡಲ್ಲ. ಒಳ್ಳೆಯ ಸಿಬ್ಬರದಲ್ಲಿ ಇರ್ಬೋದು ಇಲ್ಲಿರ್ಬೋದು, ನನ್ನ ಯಾರೇ ಇರಲಿ ಅವ್ರು ಕಾಂಗ್ರೆಸ್ಸೋ ದಳವೋ BJPಯೋ ನಮಗೆ ಸಂಬಂಧ ಇಲ್ಲ. ಬಡವರಿಗೆ ನಿವೇಶನ ಮನೆ ಅದು ಕೊಡಿಸೋದಕ್ಕೆ ನಮ್ಮ ಪಕ್ಷ ಬದ್ಧ, ನಾನು ಬದ್ಧ, ಹಾಸನದಲ್ಲಿ ಸ್ವರೂಪ ಬದ್ಧ.
ನಾವೆಲ್ಲ ಅದು ಅವ್ರು ಏನ್ ಹೇಳ್ತಾರೆ ಜಿಲ್ಲಾಧಿಕಾರಿಗಳು ಇವರಿಗೆ ಜಿಲ್ಲಾ ಮುನ್ಸಿಪಾಲ್ಟಿಗೆ ಒಬ್ಬ ಅಧಿಕಾರಿ ಹಾಕಿಸಿಕೆ ಬಂದಳಂತೆ ಅವನು ಬೇಕಾದ್ರೆ ಡಿ ಸಿ ಆಫೀಸ್ನೇ ಬರ್ಕೊಡ್ತೀನಿ ಅಂತಾರೆ ಅಂತ ಗಿರಾಕಿ ಅವನು ಕೆಲವೊಂದೆಲ್ಲ ಸಸ್ಪೆಂಡ್ ಆಗಿತ್ತಂತೆ ಅಂತ ಗಿರಾಕಿ ತಂದವ್ರೆ ಅಲ್ಲಿ ಲೋಕಲ್ನರೇ ನಾನು ಅವ್ರಿಗೆ ಹೇಳೋದು ಇಷ್ಟೇ ನೋಡಿ ಶಾಸಕರ ಲೋಕಾಯುಕ್ತ ರೆಡಿ ಆಯ್ತಾ ಹಾಗಿದ್ದರೆ ಈಗ ಅಲ್ಲಿ ಅವೆಲ್ಲ ಏಕೆ ಆ ಪರಿಸ್ಥಿತಿ ಐತೆ ಅವ್ರು ಹೇಳಿದ್ರು ಶಾಸಕರು ಅದ್ರ ಮೇಲೂ ಅನುಭವಿಸ್ಕೊತೀನಿ ಅಂದರೆ ಮೀಟಿಂಗಲ್ಲಿ ಅವರೇ ಕೂತ್ಕೋತಾರೆ ಮೀಟಿಂಗ್ ಕರೆಸ್ತಾರೆ ಏನೇನು ನಡೆದಿದೆ ಅದ್ರ ಬಗ್ಗೆ ಆಮೇಲೆ ನಾಳೆ ಹೋಗಿ ಯಾರೋ ಮಾತಿಗೆ ಬಲಿ ಹಾಕೋಬೇಡಿ ಅಂತ ಅವರು ಮನವಿ ಮಾಡ್ತಾವ್ರೆ ಅಷ್ಟೇ ಅವ್ರಿಗೆ ಜೆ ಡಿ ಎಸ್ ಸದಸ್ಯರು ಇಲ್ಲ ಬಿಜೆಪಿ ಅಧ್ಯಕ್ಷ ಅವರ ಮುನ್ಸಿಪಾಲ್ಟಿ ಅಧ್ಯಕ್ಷ ಬಿಗ ಹಾಕಿರೋದು ಅವರು ಬಿಲ್ ಬಿಲ್ ಮಾಡ್ಕೊಡಿ ಅಂದ್ರೆ ಅಕೌಂಟ್ಸ್ ಅಕೌಂಟ್ ಆಫೀಸರ್ ಮಾಡಿಸಿಲ್ಲ ಅದಕ್ಕೆ ಬಿಲ್ ಬಿಗ ಹಾಕಿದ್ರೆ ತಾವೆಲ್ಲ ಮಾಧ್ಯಮದವ್ರು ಹೋಗೋದು ಗೊತ್ತಾಗಿ ಅವ್ರು ಬಿಗ ತೆಗಿದ್ದೀನಿ ಅದೇ ಸರಿ ಪರ್ಸನ್ ನಡೀರಿ ಸರ್ ನಾವು ಕೇಳ್ತಾರೆ ನಾನು ಬಿಲ್ ಮಾಡಿಬಿಡಿ ಮತ್ತೆ ಮಾಡ್ಬಿಡಿ ಒಂದು ನಿಮಿಷ ಎಲ್ಲ ಹಾಕ್ಬಾರ್ತೀರ ಆಪ್ತಿ ರೆಕಾರ್ಡ್ ಹೇಳ್ತೀನಿ
ಆಗಿಲ್ಲ ಆದರೂ ಜನ ಉಳಿಸ್ಕೊಂಡಿದ್ದಾರೆ ಈಗ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಬಂದಿದೆ ಅವರು ಒಳ್ಳೆದಾಗಲಿ 5 ವರ್ಷ ಒಳ್ಳೆ ಕೆಲಸ ಮಾಡಲಿ ನಮ್ದೇನು ಅಭ್ಯಂತರ ಇಲ್ಲ ಅವರು ಗ್ಯಾರಂಟಿ ಕಾರ್ಡ್ ಕೊಟ್ಟವರೆ ಆ ಗ್ಯಾರಂಟಿ ಕಾರ್ಡ್